ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ಶುಭ ಮುಂಜಾನೆ. ಸಂಖ್ಯಾ ಜ್ಯೋತಿಷ್ಯ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯುರ್ಮ ಅಮೃತಂಗಮಯ ಸತ್ಯಮೇವ ಜಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸಾಯಿರಾಮ್. ವೀಕ್ಷಕರು, ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿಬಿಡೋಣ. ವಿಶೇಷವಾಗಿ ಗ್ರಹಗಳ ಬಗ್ಗೆ ಮಾತಾಡಿದೆ, ಇವತ್ತು ಮತ್ತೆ ಅದನ್ನು ಗ್ರಹಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗ್ತೇನೆ. ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದೆಲ್ಲ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಪರವಾಗಿಲ್ಲ. ನಿನ್ನೇನು ಹೇಳಿದೆ ನಿಮಗೆ ಯಾವ್ಯಾವ ಭಾವಗಳು ಏನೇನು ತೋರಿಸ್ಕೊಡ್ತೇವೆ ಅಂತ, ಮುಂಚೆ ಕೂಡ ಹೇಳಿದ್ದೇನೆ, ಶಾರ್ಟ್ಕಟ್ಟಾಗಿ ಹೇಳ್ತಾ ಇದ್ದೇನೆ. ಸೊ ಅಷ್ಟಮದ ಭಾವ ಗೊತ್ತಾಯ್ತು ನಿಮಗೆ. ಅಷ್ಟಮದ ಭಾವ ಅಂದರೆ ವಿಶೇಷ ರೀತಿಯಲ್ಲಿ ಆಯುಷ್ಯವನ್ನು ತೋರಿಸ್ಕೊಂಡು ನಿಮ್ಮ ಆಯುಷ್ಯ ಏನಿರ್ತದೆ, ಅಥವಾ ನಿಮಗೆ ಸಮಸ್ಯೆಗಳು ಯಾವುದ್ರ ಮುಖಾಂತರ ಕ್ರಿಯೇಟ್ ಆಗ್ಬೋದು, ದುತ್ತಂದ ಸಮಸ್ಯೆಗಳು ಬರುವುದು, ಅಚಾನಕ್ಕಾಗಿ ಸಮಸ್ಯೆಗಳು, ದೊಡ್ಡ ಮಟ್ಟಿಗೆ ಸಮಸ್ಯೆಗಳು ಬರುವಂಥದ್ದನ್ನು ಅಷ್ಟಮದ ಸ್ಥಾನ ತೋರಿಸಿಕೊಡ್ತದೆ. ಅದೇ ರೀತಿ ನವಮ ಭಾವ ಅಲ್ವಾ, ನವಮ ಭಾವ ಅಂದರೆ ಒಂಬತ್ತನೇ ಮನೆ. ಒಂಬತ್ತನೇ ಮನೆ ವಿಶೇಷ ರೀತಿಯಲ್ಲಿ ನಿಮಗೆ ಭಾಗ್ಯೋದಯ ಯಾವಾಗ ಆಗುತ್ತೆ, ಅಥವಾ ನಿಮಗೆ ಗುರು ಹಿರಿಯರಿಂದ ಏನು ಸಪೋರ್ಟ್ ಸಿಗ್ಬೋದು, ವಿದೇಶಕ್ಕೆ ಯಾವಾಗ ಹೋಗ್ತೀರಾ, ಇದರ ಬಗ್ಗೆ ಅದು ಸೂಕ್ಷ್ಮ ರೀತಿಯಲ್ಲಿ ನಮಗೆ ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡುತ್ತೆ. ನಮ್ಮ ಭಾಗ್ಯೋದಯ ವಿಶೇಷ ರೀತಿಯಲ್ಲಿ ಯಾವಾಗ ಆಗುತ್ತೆ ಅಂತ. ಅದೇ ರೀತಿ ದಶಮ ಸ್ಥಾನ, ಹತ್ತನೇ ಮನೆ. ಹತ್ತನೇ ಮನೆ ಅಂದರೆ ವಿಶೇಷವಾಗಿ ಅದು ಕರ್ಮಸ್ಥಾನ ಅಂತ ಕರಿತೇವೆ ಅದನ್ನು. ಓಕೆ, ಕರ್ಮಸ್ಥಾನ. ಈ ಕರ್ಮಸ್ಥಾನದ ವಿಶೇಷತೆ ಏನಂದರೆ ಅದು ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಓಕೆ ಪರವಾಗಿಲ್ಲ, ಕಾರ್ಯಕ್ಷೇತ್ರ ಸಂಬಂಧ ಆರನೇ ಮನೆ ಕೆಲಸ ಮಾಡುತ್ತೆ ಸೇವೆಗೆ ಸಂಬಂಧಪಟ್ಟಂತೆ. ಬಟ್ ಹತ್ತನೇ ಮನೆ ವಿಶೇಷ ರೀತಿಯಲ್ಲಿ ನಿಮ್ಮ ಕೀರ್ತಿ ಪ್ರತಿಷ್ಠೆ ಯಶಸ್ಸು ಅಲ್ವಾ, ನಿಮ್ಮ ಸಾಮಾಜಿಕ ವ್ಯಾಲ್ಯೂ ಅಂದರೆ ನಿಮ್ಮ ಸೋಷಲ್ ವ್ಯಾಲ್ಯೂ ಏನುಂಟು ಅದನ್ನು ಹತ್ತನೇ ಮನೆಯಿಂದ ನೋಡಲಾಗುತ್ತೆ. ಹತ್ತನೇ ಮನೆ ನೈಸರ್ಗಿಕ ಜನ್ಮಗುಂಡಲಿಯನ್ನು ತೆಗೆದುಕೊಂಡಾಗ ಅದರಲ್ಲಿ ಹತ್ತನೇ ಮನೆ ಬಂದು ಮಕರ ರಾಶಿಯಾಗಿರ್ತದೆ. ಮಕರ ರಾಶಿ ಹತ್ತನೇ ಮನೆಯಾಗಿರ್ತದೆ. ಈ ಹತ್ತನೇ ಮನೆ ಅಧಿಪತಿ ಯಾರು? ಶನಿಯಾಗಿರ್ತಾನೆ. ನಿಮ್ಮ ಜಾತಕದಲ್ಲಿ ಶನಿ ಹೇಗಿರ್ತಾನೆ ಅಲ್ವಾ, ನಿಮ್ಮ ಜಾತಕದಲ್ಲಿ ಶನಿ ಹೇಗಿರ್ತಾನೆ ಅಲ್ವಾ, ಶನಿಯ ಪೊಸಿಷನ್ ಹೇಗುಂಟು, ಶನಿಯ ಒಂದು ಪರಿಸ್ಥಿತಿ ಹೇಗುಂಟು, ಶನಿಯ ಒಂದು ಬಲಾಬಲಗಳು ಏನುಂಟು, ಅದರ ಮುಖಾಂತರ ಏನಾಗುತ್ತೆ ನಿಮ್ಮ ಸಾಮಾಜಿಕ ವ್ಯಾಲ್ಯೂ ಏನುಂಟು, ಅಥವಾ ನಿಮ್ಮ ಸೋಷಲ್ ವ್ಯಾಲ್ಯೂ ಅಂತ ಕರಿಬೋದು, ಸೋಷಲ್ ವ್ಯಾಲ್ಯೂ ಅಥವಾ ಸೋಷಲ್ ಸ್ಟೇಟಸ್ ಏನುಂಟು ಅದು ಪರಿಗಣಿತವಾಗುತ್ತೆ. ನೀವು ಯಾವ ಮಟ್ಟದಲ್ಲಿ ಹೋಗ್ತೀರಿ ಎಂಬುದನ್ನು ಅದು ತೋರಿಸ್ಕೊಡ್ತದೆ. ಒಂದು ವೇಳೆ ಜಾತಕದಲ್ಲಿ ಶನಿ ನೀಚನಾಗಿ ಬಿಟ್ಟಿದ್ದಾನೆ ಅಂತ ಹೇಳುವಾಗ ನಿಮ್ಮ ಸಾಮಾಜಿಕ ವ್ಯಾಲ್ಯೂ ಏನು ಕಡಿಮೆ ಆಗುವಂಥ ಸಾಧ್ಯತೆಗಳು, ನಿಮ್ಮ ಬಿಹೇವಿಯರಲ್ಲಿ ತೊಂದರೆಗಳು ಕ್ರಿಯೇಟ್ ಆಗ್ಬೋದು, ನಿಮ್ಮ ಬಿಹೇವಿಯರೇ ಸರಿ ಇರುವುದಿಲ್ಲ, ಅದರ ಮುಖಾಂತರ ಪ್ರಾಬ್ಲಮನ್ನು ನೀವಾಗಿಯೇ ಕ್ರಿಯೇಟ್ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಆಗ ಏನಾಗುತ್ತೆ, ಸಮಾಜದಲ್ಲಿ ನಿಮ್ಮ ಗೌರವ ಘನತೆ ಏನುಂಟು ಅದು ಕಡಿಮೆ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಕೂಡ ನಿಮ್ಮ ಘನತೆ ಗೌರವಗಳು ಕಡಿಮೆ ಆಗ್ತವೆ, ನಿಮ್ಮ ಮಾತನ್ನು ಯಾರು ಕೂಡ ಕೇಳುವುದಿಲ್ಲ. ಅದೇ ತುಲಾರಾಶಿಯಲ್ಲಿದ್ದರೆ ಸೂರ್ಯ ಶನಿ ಅಥವಾ ಆತ ಒಳ್ಳೆ ಪರಿಸ್ಥಿತಿಯನ್ನು ಹೊಂದಿದರೆ ಏನಾಗುತ್ತೆ, ನಿಮ್ಮ ಸಾಮಾಜಿಕ ವ್ಯಾಲ್ಯೂ ಉಂಟು ಅದು ವಿಶೇಷ ರೀತಿಯಲ್ಲಿ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಅದರ ಇಂಡಿಕೇಷನ್. ಅದಕ್ಕೋಸ್ಕರ ಜಾತಕದಲ್ಲಿ ಯಾವಾಗ ಶನಿ ನೀಚನಾಗಿರ್ತಾನೆ, ಶನಿ ಬಲವನ್ನು ಕಳ್ಕೊಂಡ್ಬಿಡ್ತಾನೆ, ಆಗ ಕೆಲವೊಮ್ಮೆ ಏನಾಗುತ್ತೆ, ಮದುವೆ ಆದ ನಂತರ ಹೆಣ್ಣು ಮಕ್ಕಳಿಗೆ ಗಂಡನ ಮನೆಯಲ್ಲಿ ಆಧಾರಾತಿಥ್ಯ ದೊರೆಯುವುದಿಲ್ಲ ಅಲ್ವಾ. ಯಾವಾಗ ನೋಡಿದರೆ ಸೊಸೆ ಅತ್ತೆ ಸೊಸೆ ಜಗಳ ಇದೆಲ್ಲ ಅದರ ಮುಖಾಂತರನೇ ಬರುವಂಥ, ಅದನ್ನು ಸರಿ ಮಾಡಿಕೊಂಡು ಅದು ಕೂಡ ಸರಿಯಾಗುವಂಥ ಸಾಧ್ಯತೆಗಳು. ಅದೇ ರೀತಿ ಗಂಡಿಗೂ ಕೂಡ ಅಷ್ಟೇ, ಹೆಣ್ಣಿನ ಮನೆಯಲ್ಲಿ ಅವರಿಗೆ ಒಳ್ಳೆಯ ಒಂದು ವ್ಯಾಲ್ಯೂ ಸಿಗಬೇಕು, ಅದು ಆಧಾರಾತಿಥ್ಯ ಸಿಗಬೇಕಂದ್ರೆ ಶನಿ ಚೆನ್ನಾಗಿರ್ಬೇಕು, ಶನಿ ಚೆನ್ನಾಗಿದ್ದರೆ ಸಿಗುತ್ತೆ, ಅನ್ಯಥಾ ಸಿಗುವುದಿಲ್ಲ ಅಂತ ಹೇಳ್ತೇನೆ ಅಂತ ಬರಿದೆ. ಬಟ್ ಇದರ ಸರಿ ಮಾಡ್ಕೊಳ್ಬೋದು ತುಂಬ ಸುಲಭ ರೀತಿಯಲ್ಲ. ಈಗ ಏನಾಗುತ್ತೆ, ನಾನು ಹೇಳ್ತಾ ಇದ್ದೇನೆ ಅಂದರೆ ಕೆಲವರೆಲ್ಲ ಜಾತಕವನ್ನು ಬಿಡಿಸ್ಕೊಂಡು ನೋಡಿ, ನನ್ನ ಜಾತಕಗಳು ಶನಿ ನೀ ಚೆನ್ನಾಗಿದ್ದಾನೆ, ನಾನೀಗ ಗಂಡನ ಮನೆಗೆ ಹೋದರೆ ನನಗೆ ತೊಂದರೆ ಕ್ರಿಯೇಟ್ ಮಾಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಎಣಿಸ್ಕೊಳ್ತೀರಾ. ಬಟ್ ಏನಾಗುತ್ತೆ, ಗೋಚರದಲ್ಲಿ ಗ್ರಹಗಳು ಏನು ಶನಿ ಹೋಗ್ತಾ ಇರ್ತಾನೆ, ಈಗ ನೋಡಿ ಶನಿ ಏನು ಮಾಡ್ತಾನೆ ಮಕರ ರಾಶಿ ಹೋಗ್ತಾನೆ, ಆಗ ಏನಾಗುತ್ತೆ ನಿಮ್ಮ ಸಾಮಾಜಿಕ ವ್ಯಾಲ್ಯೂ ಮತ್ತೆ ಒಳ್ಳೆಯದಾಗಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ನಿಮ್ಮ ಸ್ಟೇಟಸ್ ಮತ್ತೆ ಒಳ್ಳೆಯದಾಗುತ್ತೆ ಪರವಾಗಿಲ್ಲ. ಇಷ್ಟವರೆಗೆ ಇಲ್ಲ ಅಂದರೂ ಈಗ ಆಗುತ್ತೆ, ಯಾಕಂದರೆ ಶನಿ ಸ್ವಗೃಹಿ ಆಗ್ತಾ ಇದ್ದಾನೆ, ಆ ಎನರ್ಜಿಯನ್ನು ಆತ ದಯಪಾಲಿಸ್ತಾನೆ ಪರವಾಗಿಲ್ಲ. ಅಂದರೆ ಗೋಚರದಲ್ಲಿ ಯಾವ ರೀತಿ ಶನಿ ಹೋಗ್ತಾ ಇದ್ದಾನೆ ಅದರ ಮೇಲಿಂದ ಕೂಡ ಅದು ಡಿಪೆಂಡ್ ಆಗ್ತಾ ಹೋಗ್ತದೆ. ಅಥವಾ ಏನು ಮಾಡ್ಬೋದು, ಶನಿ ಯಾವ ಭಾವದಲ್ಲಿದ್ದಾನೆ ಆ ಭಾವಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ನಾವು ಮೌನವಾಗಿರಬೇಕು ಅಷ್ಟೇ. ಆದರೆ ಶನಿ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ಶನಿ ಅಂದ್ರೇನು, ಆಸೆ ಪಡುವ ಹಾಗಿಲ್ಲ, ನೀವು ಕೆಲಸ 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 ಅದು ಬಿಟ್ಟರೆ ಏನಿಲ್ಲ, ಆದಷ್ಟು ಡೀಸೆಂಟ್ ಆಗಿರುವುದು, ಸೈಲೆಂಟ್ ಆಗಿರುವುದು, ಆನಂತರ ನಮ್ಮ ಕೆಲಸ ಕಾರ್ಯಗಳನ್ನೇ ಮಾಡ್ತಾ ಇರುವುದು, ಎಲ್ಲ ವಿಧದಲ್ಲಿ ಕೂಡ ನಾವು ಶಿಸ್ತನ್ನು ಪಾಲಿಸುವುದು, ಇದನ್ನು ಮಾಡಿದಾಗ ಏನಾಗುತ್ತೆ, ಶನಿ ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆಯನ್ನು ಕೊಡುವುದಿಲ್ಲ. ಅದರ ಜೊತೆಗೆ ನಿಮ್ಮ ಕರ್ಮವನ್ನು ನೀವು ತುಂಬ ಚೆನ್ನಾಗಿ ಮಾಡಿಕೊಂಡಾಗ ಕರ್ಮವನ್ನು ಯಾರಿಗೂ ತೊಂದರೆ ಆಗದಂತೆ, ಯಾರಿಗೂ ಉಪದ್ರ ಆಗದಂತೆ, ಯಾರಿಗೂ ಕೂಡ ನೋವಾಗದಂತೆ ನಿಮ್ಮ ಕರ್ಮಗಳನ್ನು ನಾವು ಮಾಡಿಕೊಂಡಾಗ ಏನಾಗುತ್ತೆ, ಶನಿ ಸುಮ್ಮನೆ ಎದ್ದುಬಿಡ್ತಾನೆ, ಏನು ಮಾಡೋದಿಲ್ಲ ಅಂತ ಅಂತ ಒಂದು ಪರಿಸ್ಥಿತಿ. ಏನು ಇಲ್ಲಿ ವಿಶೇಷ ರೀತಿಯಲ್ಲಿ ನಾವೇನು ಮಾಡಬೇಕಂದ್ರೆ, ಈಗ ಶನಿ ಯಾವ ಭಾವದಲ್ಲಿ ಅದನ್ನು ನೋಡ್ಕೊಳ್ಬೇಕು. ಅವ್ರು ಶನಿ ಲಗ್ನದಲ್ಲಿದ್ದಾನೆ ಅಂತ ಹೇಳುವ, ಶನಿ ಲಗ್ನದಲ್ಲಿ ಒಳ್ಳೆ ಫಲವನ್ನು ಕೊಡೋದಿಲ್ಲ, ನೀಚ ಫಲವನ್ನು ಕೊಡ್ತಾನೆ ಲಗ್ನದಲ್ಲಿ ಶನಿ. ಸೊ ಹಾಗೇನು ಮಾಡಬೇಕು, ನಮ್ಮ ದೈಹಿಕ ರೀತಿಗೆ ಎಷ್ಟು ಗಮನ ಕೊಡ್ತೀರಾ ಅದನ್ನು ಕೊಡಲಿಕ್ಕಿಲ್ಲ, ನೀವು ದೈಹಿಕ ರೀತಿ ಗಮನ ಅದನ್ನು ನೀವು ಪರಿಗಣಿಸುವ ಹಾಗಿಲ್ಲ. ನೀವೇನು ಮಾಡಬೇಕು, ಏನಾಗುತ್ತೋ ಆಗುತ್ತೆ, ನನಗೇನು ತೊಂದರೆ ಇಲ್ಲಪ್ಪ, ಈ ರೀತಿಯಾಗಿ ಒಂದು ನಿರಾಸಾಯದ ಭಾವ ಅಂದರೆ ನಿರಾಸೆ ಭಾವ ಯಾವುದು ಬೇಕಾಗಿಲ್ಲ. ಏನು ನನ್ನ ದೇಹ ಉಂಟು ಇರಲಿ, ನನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಏನಾಗುದಿಲ್ಲ, ಅದನ್ನು ಮೇಂಟೈನ್ ಮಾಡಲಿಕ್ಕೆ ಹೋಗೋದಿಲ್ಲ, ಏನು ಮಾಡುತ್ತೋ ಅದು. ಅಂದರೆ ಏನಾಗುತ್ತೆ, ನಿಮಗೆ ಅಲ್ಲಿ ಒಂಥರ ನಿಮ್ಮ
ನಿರಾಶಾ ಭಾವ ಬಂದುಬಿಡ್ತಲ್ವ, ಹಾಗೇನಾಗುತ್ತೆ ಶನಿ ಕೆಲಸ ಮಾಡ್ತಾನೆ, ಶನಿ ಏನು ಮಾಡ್ದ ನಿರಾಶಾ ಭಾವ, ಈಗ ಶನಿಯಲ್ಲಿ ಆ್ಯಕ್ಟಿವೇಟ್ ಆಗೋದಿಲ್ಲ. ಒಂದು ವೇಳೆ ಅದೇ ಲಗ್ನದಲ್ಲಿ ಶನಿ ಇದ್ದಾರೆ, ನೀವೇನಾದರೂ ನಾನು ಜಿಮ್ ಮಾಡ್ತೇನೆ, ನಾನು ಬಾಡಿ ಬಿಲ್ಡಪ್ ಮಾಡ್ತೇನೆ, ಬೇರೆ ಗ್ರಹಗಳು ಒಳ್ಳೆಯದಿದ್ದರೆ ಪರವಾಗಿಲ್ಲ, ಬಟ್ ನಾನು ಬಿಲ್ಡಪ್ ಮಾಡ್ತೇನೆ ಅಂತ ಹೋದ್ರೆ ಶನಿ ಕೆಲವೊಂದು ಬಾರಿ ತೊಂದರೆಗಳನ್ನು ಕ್ರಿಯೇಟ್ ಮಾಡ್ಬೋದು, ಸಾಮಾಜಿಕ ವ್ಯಾಲ್ಯೂವನ್ನು ಕಡಿಮೆಗೊಳಿಸುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ. ಅದೇ ರೀತಿ ಎರಡನೇ ಮನೆಯಲ್ಲಿದ್ದಾಗ ಹಣದ ವ್ಯಾಮೋಹನ ನೀವು ಕಳ್ಕೊಳ್ಬೇಕಾಗಿದೆ, ಹಣ ಬರುತ್ತೆ ಬರುತ್ತೆ, ಇಲ್ಲಾಂದ್ರೆ ಇಲ್ಲ, ನನಗೆ ಟೆನ್ಷನ್ ಇಲ್ಲ. ಮೂರನೇ ಮನೆಯಲ್ಲಿದ್ದಾಗ ಸೋಷಿಯಲ್ ಕನೆಕ್ಟಿವಿಟಿ, ಮೂರನೇ ಮನೆಯಲ್ಲಿದ್ದಾಗ ವಿಶೇಷ ರೀತಿಯಲ್ಲಿ ಸೋಷಿಯಲ್ ಕನೆಕ್ಟಿವಿಟಿ, ಅಂದರೆ ನಿಮ್ಮ ಕಮ್ಯುನಿಕೇಷನನ್ನು ನಿರಾಸ, ಅಂದರೆ ತುಂಬ ಚಾಟಿಂಗ್ ಮಾಡಲಿಕ್ಕೆ ಹೋಗಬಾರ್ದು, ತುಂಬ ಮಾತಾಡಲಿಕ್ಕೆ ಹೋಗಬಾರ್ದು, ಎಷ್ಟು ಬೇಕೋ ಅಷ್ಟೇ ಮಾಡ್ತಾ ಇದ್ರೆ ಏನಾಗುತ್ತೆ, ಅದರ ಮುಖಾಂತರ ಕೂಡ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಬರುತ್ತೆ. ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾಗ ವಿಶೇಷ ರೀತಿಯಲ್ಲಿ ನಾವೇನು ಮಾಡ್ಬೋದು, ತುಂಬ ಸುಖದ ವಸ್ತುಗಳಿಗೆ ಆಸೆ ಪಡುವ ಹಾಗಿಲ್ಲ, ಏನಿದ್ರು ಕೂಡ ಏನು ಬರುತ್ತೆ ಬರುತ್ತೆ ಅಷ್ಟೇ. ಐದನೇ ಮನೆ ಇರುವಾಗ ಮಕ್ಕಳನ್ನು ತುಂಬ ಮೋಹ ಮಾಡುವ ಹಾಗಿಲ್ಲ ನೀವು. ಆರನೇ ಮನೆಯಲ್ಲಿ ಬಂದಾಗ ಆರನೇ ಮನೆಯಲ್ಲಿ ಶನಿ ಪರವಾಗಿಲ್ಲ, ಒಳ್ಳೆ ಕೆಲಸವನ್ನು ಮಾಡ್ತೇನೆ, ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೇನೆ. ಏಳನೇ ಮನೆಯಲ್ಲಿ ಶನಿ ಬಂದಾಗ ಮದುವೆ ಬಗ್ಗೆ ನಿರಾಸೆ ಭಾವ, ನೀವು ಮದುವೆ ಬಗ್ಗೆ ಒಂದು ಥರ ನಿರಾಸೆ ಭಾವವನ್ನು ಹೊಂದಿಲ್ಲ ಅಂದರೆ ನಿರಾಸೆ ಭಾವವನ್ನು ಕೊಟ್ಟೇ ಕೊಡ್ತೇನೆ. ಯಾಕಂದರೆ ಸಪ್ತಮದಲ್ಲಿ ಶನಿ ಇರುವಾಗ 35ನೇ ವಯಸ್ಸಿನ ನಂತರನೇ ಮ್ಯಾರೇಜ್ ಮಾಡ್ತಾನೆ, ಅಥವಾ 35 ಅಕ್ಕಪಕ್ಕ ಆಗುವಾಗಲೇ ಮ್ಯಾರೇಜ್ ಮಾಡ್ತಾನೆ, ಅದಕ್ಕಿಂತ ಮುಂಚೆ ಮ್ಯಾರೇಜ್ ಆತ ಮಾಡುವುದಿಲ್ಲ, ಮಾಡಿದರೂ ಕೂಡ ತೊಂದರೆಗಳನ್ನು ಕ್ರಿಯೇಟ್ ಮಾಡಬಲ್ಲ ಅಂತ ಇಂಡಿಕೇಷನ್ ಅದು. ಅಷ್ಟಮದಲ್ಲಿ ಶನಿ ಇದ್ದಾಗ ಅಷ್ಟೇ, ಆಯುಷ್ಯದ ಬಗ್ಗೆ ಚಿಂತೆ ಮಾಡ್ಕೊಳ್ಳುವಂತಿಲ್ಲ, ಏನಾಗುತ್ತೋ ಆಗುತ್ತೆ, ಯಾಕಂದರೆ ಪೂರ್ಣ ಆಯುಷ್ಯ ಇರುತ್ತದೆ ಅಷ್ಟಮದಲ್ಲಿ ಶನಿ ಇದ್ದಾಗ. ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದಾಗ ತಂದೆ ಆಸ್ತಿ ಪಾಸ್ತಿಗೆ ನೀವು ತುಂಬ ಏನೋ ಒಂಥರ ಆಸೆ ಪಡುವಂತಿಲ್ಲ, ನನಗೆ ಬೇಕು ತಂದೆ ಆಸ್ತಿ ಬೇಕು ಅದು ಬೇಕು ಆಸೆ ಪಡುವಂತಿಲ್ಲ, ನಿರಾಸ ಭಾವ ಏನೋ ಒಂದು ಆಗುತ್ತೆ ಅಲ್ವಾ, ಬಂದರೆ ಬರಲಿ ಬರ ಇದ್ದರೂ ಪರವಾಗಿಲ್ಲಪ್ಪ. ಈ ರೀತಿಯಾಗಿ ಹತ್ತನೇ ಮನೆ ಶನಿ ಇದ್ದರೆ ಪರವಾಗಿಲ್ಲ, ಹನ್ನೊಂದನೇ ಮನೆ ಶನಿ ಇದ್ದರೆ ಪರವಾಗಿಲ್ಲ, ಹನ್ನೆರಡನೇ ಮನೆ ಶನಿ ಇರುವಾಗ ಖರ್ಚು ವೆಚ್ಚ ಮಾಡುವಾಗ ಸ್ವಲ್ಪ ಜಾಗ್ರತೆ ಮಾಡು. ಈ ರೀತಿಯಾಗಿ ನೀವೇನಾದರೂ ಅದರ ಬಗ್ಗೆನೇ ಒಂಥರ ನಿರಾಶಾ ಭಾವವನ್ನು ಹೊಂದಿದಾಗ, ನಿರಾಶೆ ಏನು ಬೇಕಾಗಿಲ್ಲ ನನಗೆ, ಏನುಂಟಾದುಂಟು, ನಾನು ತುಂಬ ಚೆನ್ನಾಗಿದ್ದೇನೆ, ಯಾವುದೇ ಪ್ರಾಬ್ಲಮ್ ಇಲ್ಲ, ಆ ಭಾವಕ್ಕೆ ಸಂಬಂಧದ ವಿಚಾರಗಳಲ್ಲಿ ನೀ ಆ ಭಾವವನ್ನು ತಳೆದಾಗ ಏನಾಗುತ್ತೆ, ಶನಿ ಯಾವುದೇ ಕಾರಣ ಕೂಡ ನಿಮಗೆ ನೆಗೆಟಿವ್ ರಿಸಲ್ಟನ್ನು ಕೊಡುವುದಿಲ್ಲ, ಖಂಡಿತವಾಗಿ ಕೊಡುವುದಿಲ್ಲ. ಆತ ಏನು ಮಾಡ್ತಾನೆ ಎಲ್ಲ ರೀತಿಯಲ್ಲಿ ಕೂಡ ಒಳ್ಳೆ. ಈಗ ನೋಡಿ, ನಿಮಗೆ ನೋಡ್ಕೊಳ್ಳಿ ನೀವೇ ಬೇಕಾದರೆ, ಯಾರಿಗೆಲ್ಲ ಈ ಶನಿ ಧನಾಧಿಪತಿ, ಶನಿ ಧನಾಧಿಪತಿ ಯಾರಿಗಿರ್ತಾನೆ, ಮಕರ ಲಗ್ನದವರಿಗೆ ಶನಿ ಧನಾಧಿಪತಿಯಾಗಿ ಬಂದಿರ್ತಾನೆ ಅಲ್ವಾ, ಆನಂತರ ಧನುರಾಶಿಯವರಿಗೆ ಶನಿ ಧನಾಧಿಪತಿಯಾಗಿ ಬಂದಿರ್ತಾನೆ. ಸೊ ಇವರೆಲ್ಲ ಹಣಕಾಸಿನ ಬಗ್ಗೆ ತುಂಬ ಚಿಂತೆ ಮಾಡ್ಕೊಳ್ಳುವಂತಿಲ್ಲ, ಏನಾಗುತ್ತಾ ಆಗುತ್ತೆ, ಬಂದರೆ ಬರಲಿ, ಬರ ಇದ್ರೆ ನನಗೇನು ಚಿಂತೆ ಇಲ್ಲ ಅಂತ ಇಟ್ಟುಕೊಂಡ್ರೆ ಹಣ ಬರುತ್ತೆ. ಒಂದು ವೇಳೆ ಅದರ ಹಿಂದೆಯೇ ಹೋದರೆ ಹಣ ಬೇಕು ಹಣ ಬೇಕಂತಂದರೆ ಹಣ ಬರುವುದೇ ಇಲ್ಲ, ಅದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ಅಂತ ಪರಿಸ್ಥಿತಿ. ರೈಟ್ ಆಗಿ ಗೊತ್ತಾಯ್ತು ನಿಮಗೆ. ಸೊ ಅದಕ್ಕೋಸ್ಕರ ಹತ್ತನೇ ಮನೆ ಅಂದ್ರೇ ಹಾಗೇನೆ, ಅದು ಸ್ಟೇಟಸ್ಗೆ ಸಂಬಂಧಪಟ್ಟಂತೆ, ನಮ್ಮ ಒಂದು ಸೋಷಿಯಲ್ ಸ್ಟೇಟಸ್ಗೆ ಸಂಬಂಧಪಟ್ಟಂತೆ ವಿಶೇಷ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಆ ಭಾವವನ್ನು ಕೂಡ ಚೆನ್ನಾಗಿಟ್ಕೊಳ್ಬೇಕಾಗುತ್ತೆ, ಶನಿಯನ್ನು ಕೂಡ ಚೆನ್ನಾಗಿಟ್ಕೊಳ್ಬೇಕು, ಶನಿಯನ್ನು ಚೆನ್ನಾಗಿಟ್ಕೊಳ್ಳೋದು ಅತ್ಯುತ್ತಮವಾದ ವಿಧಾನ ಅಂದರೆ ಇದು, ಅಂದರೆ ನಿರಾಶಾ ಭಾವ ಯಾವುದರಲ್ಲಿ ಕೂಡ ಯಾವುದು ಕೂಡ ಬೇಕಾಗಿಲ್ಲ, ಏನಾಗುತ್ತಾ ಆಗುತ್ತೆ, ನನಗೆ ಪರಮಾತ್ಮೆಯನ್ನು ಕಡಿಮೆ ಮಾಡಲಿಲ್ಲ, ಇನ್ನೂ ಕೂಡ ಕೊಡಬಲ್ಲ ಆತ ಅಲ್ವಾ, ಇಷ್ಟೆಲ್ಲ ಈ ಪ್ರಪಂಚವನ್ನು ನಡೆಸ್ತಾನೆ ಆತ, ಏನೆಲ್ಲ ಘಟನೆಗಳನ್ನು ಕ್ರಿಯೇಟ್ ಮಾಡ್ತಾನೆ, ಆತನೇ ಕ್ರಿಯೇಟ್ ಮಾಡ್ತಾನೆ, ಆತನೇ ಸೊಲ್ಯೂಷನು ಎಲ್ಲ ಮಾಡ್ತಾನೆ ಆತ. ಸೊ ಇದನ್ನು ಕೂಡ ಆತನೇ ಮಾಡಿರ್ತಾನಪ್ಪ, ನಿಮಗೆ ಯಾವುದೇ ಸಮಸ್ಯೆಗಳನ್ನು ಆತ ಕ್ರಿಯೇಟ್ ಮಾಡಲ್ಲ, ಅರ್ಥ ಮಾಡ್ಕೊಂಡು ತುಂಬ ಚೆನ್ನಾಗಿದೆ. ಅದೇ ರೀತಿ ಹನ್ನೊಂದನೇ ಮನೆ ಇಚ್ಛೆಗಳ ಪೂರ್ತಿಯನ್ನು ಮಾಡುವಂಥ ಮನೆ, ಇಚ್ಛೆಗಳ ಪೂರ್ತಿ, ನಿಮಗೆ ಏನಾದರೂ ಇಚ್ಛಾಪೂರ್ತಿ ಆಗಬೇಕಾದ್ರೆ ಹನ್ನೊಂದನೇ ಮನೆ ಅಧಿಪತಿಗೆ ಕನೆಕ್ಷನ್ ಬರಬೇಕಾಗುತ್ತೆ. ಹನ್ನೊಂದನೇ ಮನೆ ಅಧಿಪತಿಗೆ ಕನೆಕ್ಷನ್ ಬಂದಾಗ ನಿಮ್ಮ ಇಚ್ಛಾ ಪೂರ್ತಿ ಆಗುತ್ತೆ, ಅನ್ಯಥಾ ಕೆಲವೊಮ್ಮೆ ಆಗೋಕ್ಕೆ ಕೇಳುವುದಿಲ್ಲ ಅಂತ ಹೇಳ್ತೀನಿ. ಅದೇ ರೀತಿ ಹನ್ನೆರಡನೇ ಮನೆ ಅಂದರೆ ಅದು ನೀವು ಎಲ್ಲಿ ಪ್ರಯಾಣ ಮಾಡ್ತೀರಾ, ಎಷ್ಟು ಖರ್ಚು ಮಾಡ್ತೀರಾ, ನಿಮ್ಮ ಇನ್ವೆಸ್ಟ್ಮೆಂಟ್ ಏನಿರ್ತದೆ ಎಂಬುದನ್ನು ಹನ್ನೆರಡನೇ ಮನೆ ತೋರಿಸ್ಕೊಡುತ್ತೆ. ಈ ರೀತಿಯಾಗಿ ಆ ಜಾತಕ ವಿಶೇಷ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಲ್ವಾ. ಆ ಜಾತಕಕ್ಕೆ ಸಂಬಂಧಪಟ್ಟ ಇಲ್ಲ ಇಲ್ಲ ನಿಮಗೆ ಪ್ರಪಂಚವನ್ನೇ ತೋರಿಸ್ಬಿಡ್ತೇವೆ ಜಾತಕ, ಬಟ್ ಅಷ್ಟು ಗೊತ್ತಿರಬೇಕು, ಎಲ್ಲದರ ಬಗ್ಗೆ ಕೂಡ ಗೊತ್ತಿರಬೇಕು. ಪರಾಶರ ಜ್ಯೋತಿಷವನ್ನು ತೆಗೆದುಕೊಂಡಾಗ ಅದರಲ್ಲಿ ತುಂಬ ಬೇಸಿಕ್ಸ್ ಇದೆ ಎಲ್ಲ, ಯಾಕಂದರೆ ಎಲ್ಲದಕ್ಕೂ ಮೂಲ ಪರಾಶರ ಜ್ಯೋತಿಷನೇ. ನೀವು ಯಾವುದೇ ನಾಡಿಯಲ್ಲಿ ಹೋಗಿ ಅಥವಾ ಇನ್ನೇನು ನೀವು KP ಸಿಸ್ಟಮಲ್ಲಿ ಹೋಗಿ ಅಥವಾ ಯಾವುದೇ ಸಿಸ್ಟಮಲ್ಲಿ ಹೋಗಿ ನೀವು, ಬಟ್ ಅದರ ಬೇಸ್ ಏನುಂಟು ನೋಡಿ, ಅದು ಪರಾಶರಕ್ಕೆ ಸಂಬಂಧಪಟ್ಟಂತೆ ಬೇಸ್, ಅದು ಪರಾಶರ ಮುನಿ ಕೊಟ್ಟಂತಹ ಬೇಸ್. ಆ ಬೇಸನ್ನು ಸರಿಯಾದ ರೀತಿಯಲ್ಲಿ ನಾವು ಮನವರಿಕೆ ಮಾಡಿಕೊಂಡಾಗ ಜಾತಕವನ್ನು ಅತ್ಯುತ್ತಮ ರೀತಿಯಲ್ಲಿ ವಿಮರ್ಶೆ ಮಾಡಲಿಕ್ಕೆ ನಮಗೆ ಖಂಡಿತ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಸೊ ಅದನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕಪ್ಪ, ತುಂಬ ಚೆನ್ನಾಗಿ ಅದು ಕೆಲಸ ಅಂತೂ ಮಾಡಿಯೇ ಮಾಡಿದೆ. ಓಕೆನಾ, ರೈಟ್, ಗೊತ್ತಾಯಿತು ನಿಮಗೆ. ಸೊ ಇದು ಜಾತಕದ ಬಗ್ಗೆ ಆಯಿತು. ಈಗ ಈ ಗ್ರಹಗಳು ಅಲ್ವಾ, ಈ ಗ್ರಹಗಳು ಕೂಡ ಹಾಗೇನೆ, ಯಾವ ರೀತಿ ಗ್ರಹಗಳು ಚೇಂಜ್ ಆಗ್ತಾ ಹೋಗ್ತಾ ಇರ್ತದೆ ಅಲ್ವಾ. ಯಾವುದು ಒಂದು ಗ್ರಹ, ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ನಾವು ಸೂರ್ಯನನ್ನು ನೋಡ್ಕೊಂಡು, ಸೂರ್ಯ ಒಂದು ತಿಂಗಳು ಒಂದು ರಾಶಿಯಲ್ಲಿರ್ತಾನೆ. ಸೂರ್ಯ ಏನು ಮಾಡ್ತಾನೆ, ಒಂದು ತಿಂಗಳು ಒಂದು ರಾಶಿಯಲ್ಲಿರ್ತಾನೆ. ಯಾವಾಗ ಸೂರ್ಯ ಒಂದು ತಿಂಗಳು ಒಂದು ರಾಶಿಯಲ್ಲಿರ್ತಾನೆ ಅಥವಾ ಅಂದರೆ 15ನೇ ತಾರೀಕಿನ ಮತ್ತೊಂದು 15ನೇ ತಾರೀಕಿನ ಆ ಇನ್ ಬಿಟ್ವೀನ್ ಅಲ್ವಾ ಅಲ್ಲಿರ್ತಾನೆ, ಒಂದು ರಾಶಿಯಲ್ಲಿರ್ತಾನೆ. ಆ ರಾಶಿ ಏನಿರ್ತದೆ ಆ ಮೂಮೆಂಟಲ್ಲಿ ಅದು ಹೈಲೈಟ್ ಆಗುತ್ತೆ ಅಲ್ವಾ, ಹೈಲೈಟ್ ಆಗುತ್ತೆ ಆ ರಾಶಿ ಏನುಂಟು ನಿಮಗೆ ಸಂಬಂಧಪಟ್ಟಂತೆ ಅಥವಾ ಜಗತ್ತಿಗೆ ಸಂಬಂಧ ಆ ರಾಶಿ ಏನುಂಟು ಹೈಲೈಟ್ ಆಗುತ್ತೆ. ಆ ರಾಶಿಯಲ್ಲಿ ಬರತಕ್ಕಂತಹ ಕೆಲವೊಂದು ಫಲಿತಾಂಶಗಳು ಆ ಸೂರ್ಯ ಅಲ್ಲಿರುವಾಗ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ, ಸೂರ್ಯ ಅದನ್ನು ಹೈಲೈಟ್ ಮಾಡಿಬಿಡ್ತಾನೆ. ಅದೇ ರೀತಿ ಚಂದ್ರನನ್ನು ನೋಡ್ಕೊಂಡ, ಚಂದ್ರ ಎರಡು ಕಾಲು ದಿನ ಒಂದು ರಾಶಿಯಲ್ಲಿ ಇರ್ತಾನೆ, ಎರಡು ಕಾಲು ದಿನ, ಕಡಿಮೆ ಅಂದರೂ ಕೂಡ ಎರಡು ಕಾಲು ದಿನ ಅಷ್ಟೇ, ಎರಡು ಕಾಲು ದಿನ ಅಂದರೆ ಸ್ಪೀಡ್ ಪ್ಲಾನೆಟ್, ಅದು ಎರಡು ಕಾಲು ದಿನದಲ್ಲಿ ಆತ ತನ್ನ ಒಂದು ಪಥವನ್ನು ಬದಲಾವಣೆ ಮಾಡ್ತಾ ಹೋಗ್ತಾ ಇರ್ತಾನೆ. ಅದೇ ರೀತಿ ಮಂಗಳನನ್ನು ತೆಗೆದುಕೊಂಡಾಗ 45 ದಿವಸ ಒಂದು ರಾಶಿಯಲ್ಲಿರ್ತಾನೆ. 45 ದಿವಸ ಯಾರಿಗೆಲ್ಲ ಮಂಗಳ ತುಂಬ ಎಫೆಕ್ಟಿವ್ ಕೊಡ್ತಾ ಇದ್ದಾನೆ, 45 ದಿವಸದಲ್ಲಿ ಬೇರೆ ಬೇರೆ ರೀತಿಯ ರಿಸಲ್ಟನ್ನು ಕೊಡ, ಯಾಕಂದರೆ ಫಾಸ್ಟ್ ಮೂವ್ಮೆಂಟ್ ಪ್ಲಾನೆಟ್ ಅದೆಲ್ಲ ಅಲ್ವಾ ಚಂದ್ರ
ಮಾಡ್ತೇವೆ ಅಂತ ಒಂದು ಪರಿಸ್ಥಿತಿ ಅಲ್ವಾ. ಅದಕ್ಕೋಸ್ಕರ ಏನೇ ಇದ್ರೂ ಕೂಡ ಮಂಗಳ ಏನು ಮಾಡ್ತಾನೆ, 45 ದಿವಸ ಒಂದು ರಾಶಿಯಲ್ಲಿ ಇದ್ದು ಬಿಡ್ತಾನೆ, ಅದು 45 ದಿವಸ ಅಲ್ಲಿ ಆತ ಕೆಲಸ ಮಾಡ್ತಾನೆ. ಅದೇ ರೀತಿ ಬುಧನನ್ನು ತೆಗೆದುಕೊಂಡಾಗ ವಿಶೇಷ ರೀತಿಯಲ್ಲಿ ಒಂದು ತಿಂಗಳು ಆತ ಒಂದು ರಾಶಿಯಲ್ಲಿ ಇದ್ದು ಬಿಡ್ತಾನೆ. ಅದೇ ರೀತಿ ನಾವು ಗುರುವನ್ನು ತೆಗೆದುಕೊಂಡಾಗ ಒಂದು ವರ್ಷ ವಿಶೇಷ ರೀತಿಯಲ್ಲಿ ಒಂದು ವರ್ಷ ಒಂದು ರಾಶಿಯಲ್ಲಿ ಆತ ಭ್ರಮಣವನ್ನು ಮಾಡ್ತಾನೆ. ಅದೇ ರೀತಿ ಶುಕ್ರನನ್ನು ತೆಗೆದುಕೊಂಡಾಗ ಕೂಡ ಆತ 28 ದಿನ ಅಥವಾ ಒಂದು ತಿಂಗಳ ಕಾಲ ಆತ ಒಂದು ರಾಶಿಯಲ್ಲಿ ತನ್ನ ಫಲವನ್ನು ಕೊಡ್ತಾ ಹೋಗ್ತಾನೆ. ಅದೇ ರೀತಿ ಶನಿಯನ್ನು ತೆಗೆದುಕೊಂಡಾಗ 2.5 ವರ್ಷ, ಅಂದರೆ ತುಂಬ ಸ್ಲೋ ಮೂಮೆಂಟ್ ಪ್ಲಾನೆಟ್ ಶನಿ ಅಲ್ವಾ, ಶನಿಯನ್ನು ತೆಗೆದುಕೊಂಡಾಗ 2.5 ವರ್ಷಗಳ ಕಾಲ ಆತ ಏನು ಮಾಡ್ತಾನೆ ಒಂದು ರಾಶಿಯಲ್ಲಿ ತನ್ನ ಫಲವನ್ನು ಕೊಡ್ತಾ ಇರ್ತಾನೆ. ಅದೇ ರೀತಿ ರಾಹುವನ್ನು ತೆಗೆದುಕೊಂಡಾಗ 18 ತಿಂಗಳ ಕಾಲ ಒಂದು ರಾಶಿಯಲ್ಲಿ ಇರ್ತಾನೆ. ಅದೇ ರೀತಿ ಕೇತುವನ್ನು ತೆಗೆದುಕೊಂಡಾಗ 18 ತಿಂಗಳ ಕಾಲ ಒಂದು ರಾಶಿಯಲ್ಲಿ ಇರ್ತಾನೆ. ಇದು ಎರಡು ಕೂಡ ರಾಹು ಮತ್ತು ಕೇತು ಒಂದು 180 ಡಿಗ್ರಿಯ ಆಕ್ಸಿಸಲ್ಲಿ ಇರುವಂಥದ್ದು, 180 ಡಿಗ್ರಿಯ ಅಂತರದಲ್ಲಿರುವಂಥದ್ದು. ಯಾವತ್ತಿದ್ರು ಕೂಡ ರಾಹು ಮತ್ತು ಕೇತು ವಿಶೇಷ ರೀತಿಯಲ್ಲಿ ಇರುವಂಥದ್ದು, ರಾಹು ಮತ್ತು ಕೇತು 180 ಡಿಗ್ರಿ ಆಕ್ಸಿಸಲ್ಲಿ ಇದ್ದೇ ಇರ್ತಾರೆ. ಫಾರ್ ಎಕ್ಸಾಂಪಲ್ ಹೇಳುವಾಗ ರಾಹು ಮತ್ತು ಕೇತು ನೋಡಿ, ರಾಹು ಮತ್ತು ಕೇತು ಈ ರಾಹು ಏನು ಮಾಡ್ತಾನೆ ಅಟ್ಯಾಚ್ಮೆಂಟ್ ಮಾಡ್ತಾನೆ, ಅದೇ ರೀತಿ ಕೇತು ಏನು ಮಾಡ್ತಾನೆ ಡಿಟ್ಯಾಚ್ಮೆಂಟ್ ಮಾಡಿಸ್ತಾನೆ. ರಾಹು ಏನಾದರೂ ನಿಮಗೆ ಆಕರ್ಷಣೆಯನ್ನು ಮಾಡಿಸಿದರೆ ಕೇತು ಅದನ್ನು ಡಿಸ್ಕನೆಕ್ಟ್ ಮಾಡ್ತಾನೆ ಬಂದು, ಅಂತ ಒಂದು ಪರಿಸ್ಥಿತಿ ನಿರ್ಮಾಣ. ಅದಕ್ಕೋಸ್ಕರ ಯಾವಾಗ ನಿಮಗೆ ಆಪರೇಷನ್ ಆಗುತ್ತೆ ಅಥವಾ ಪ್ರಾಣಕ್ಕೆ ತುಂಬ ಅಪಾಯ ಉಂಟಂದರೆ ಅಲ್ಲಿ ಕೇತು ಕೆಲಸ ಮಾಡ್ಬೋದು. ಕೇತು ಕೆಲಸ ಮಾಡಿದರೆ ಆಪರೇಷನ್ 100% ನಿಮಗೆ. ಅದೇ ರೀತಿ ನಿಮಗೆ ಏನೋ ಆರೋಗ್ಯದ ಸಮಸ್ಯೆ ಆಗಿದೆ, ನೀವೇನಾದರೂ ಹಾಸ್ಪಿಟಲೈಸ್ ಆಗಿದ್ದೀರಾ, ಅಲ್ಲಿ ಏನೋ ನಿಮಗೆ ಸೀರಿಯಸ್ ಕೇಸ್ ಉಂಟು ನಿಮಗೂ, ಆಗ ಪ್ರಶ್ನೆಗಳಲ್ಲಿ ಹಾಕಿದಾಗ ಅಲ್ಲಿ ಕೇತು ಬಂದುಬಿಟ್ಟ ಅಂತ ಇಟ್ಕೊಳ್ಳಿ, ಕೇತು ಬಂದುಬಿಟ್ಟ ಶನಿ ಬಂದುಬಿಟ್ಟ ಡೆಫಿನೆಟ್ ಆಗಿ ಪ್ರಾಣ ಹೋಗುವಂಥ ಸಂದರ್ಭ ಅಂದರೆ ಮೋಕ್ಷ ಸಿಗುತ್ತೆ ನಿಮಗೆ, ನೀವು ಹೊರಗೆ ಬರುವುದಿಲ್ಲ ಅಂತ ಇಂಡಿಕೇಷನ್. ಅದೇ ಒಂದು ವೇಳೆ ಗುರುವಿನ ದೃಷ್ಟಿ ಬಂದುಬಿಡ್ತು, ಗುರು ಬಂದುಬಿಟ್ಟ ಅಂದರೆ ನೀವು ಒಳ್ಳೆ ರೀತಿಯಲ್ಲಿ ಅಲ್ಲಿಂದ ಕೂಡ ಡಿಸ್ಚಾರ್ಜ್ ಆಗಿ ಬರುವಂಥ ಸಾಧ್ಯತೆಗಳನ್ನು ಅದು ತೋರಿಸ್ಕೊಡ್ತದೆ. ಈಗ ನೋಡಿ, ಈಗ ಧನುರಾಶಿಯಲ್ಲಿ ಕೇತು ಇದ್ದಾನೆ ಅಲ್ವಾ, ಗುರು ಹತ್ತಿರನೇ ಇದ್ದಾನೆ ಅಲ್ವಾ, ಹೇಗೆ ಟೆನ್ಷನ್ ಕೊಟ್ಟು ತೋರಿಸ್ಕೊಡ್ತಾನೆ ಅದಲ್ವಾ, ಹೇಳ್ಕೊಡ್ತಾನೆ ಅದರ ಬಗ್ಗೆ. ಓಕೆ, ಸೊ ಈಗ ರಾಹು ಮತ್ತು ಕೇತು ಅಲ್ವಾ 180 ಡಿಗ್ರಿ ಆಕ್ಸಿಸಲ್ಲಿರುವಂಥ, ಅಂದರೆ ಈಗ ರಾಹು ಮಿಥುನ್ ರಾಶಿಯಲ್ಲಿ ಇದ್ದಾನೆ, ಓಕೆ ಮಿಥುನ್ ರಾಶಿಯಲ್ಲಿ ರಾಹು ಇದ್ದಾನೆ, ಅದೇ ರೀತಿ ಧನುರಾಶಿಯಲ್ಲಿ ಕೇತು ಇದ್ದಾನೆ, 180 ಡಿಗ್ರಿ ಆಕ್ಸಿಸಲ್ಲಿ ಇಬ್ಬರು ಕೂಡ ಹೋಗ್ತಾ ಇರ್ತಾರೆ. ಆಗೇನಾಗುತ್ತೆ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಅಲ್ಲಿ ಅಂತರ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಯಾರದೋ ಜಾತಕದಲ್ಲಿ ಲಗ್ನದಲ್ಲಿ ರಾಹು ಇದ್ದಾನೆ, ಸಪ್ತಮದಲ್ಲಿ ಕೇತು ಇದ್ದಾನೆ, ಅಥವಾ ಸಪ್ತಮದಲ್ಲಿ ರಾಹು ಇದ್ದಾನೆ ಲಗ್ನದಲ್ಲಿ ಕೇತು ಇದ್ದಾನೆ, ಅಂದರೆ ಅವರ ವೈವಾಹಿಕ ಜೀವನದಲ್ಲಿ ಅವರಿಗೆ ಪ್ರಾಬ್ಲಮ್ ಬರುತ್ತೆ. ಅಂದರೆ 180 ಡಿಗ್ರಿ ಡಿಸ್ಟೆನ್ಸ್ ಅನ್ನೋದು ಒಟ್ಟಾಗಲಿಕ್ಕೆ ಬಿಡುವುದಿಲ್ಲ, ಒಂದಾಗಲಿಕ್ಕೆ ಬಿಡುವುದಿಲ್ಲ. ರಾಹು ಮತ್ತು ಕೇತು ಯಾವತ್ತೂ ಒಂದಾಗುವುದಿಲ್ಲ, ಸಾಧ್ಯನೇ ಇಲ್ಲ, ಆಗುವಂಥ ಸಾಧ್ಯತೆಗಳಿಲ್ಲ. ಅದು ಎಲ್ಲಿ ರಾಹು ಚೇಂಜ್ ಆಗ್ತಾನೆ ಅಲ್ಲಿ ಕೇತು ಕೂಡ ಚೇಂಜ್ ಆಗ್ತಾನೆ, ಇಬ್ಬರು ಕೂಡ 180 ಡಿಗ್ರಿ ಆಕ್ಸಿಸಲ್ಲೇ ಹೋಗ್ತಾ ಇರ್ತಾರೆ ಹೊರತು ಯಾವುದೇ ಕಾರಣ ಕೂಡ ಅವರು ಬೇರೆ ಬೇರೆಯಾಗಿ ಹೋಗೋಕ್ಕೆ ಚಾನ್ಸ್ ಇಲ್ಲ. ಅದಕ್ಕೋಸ್ಕರ ಯಾವಾಗ ಲಗ್ನದಲ್ಲಿ ರಾಹು ಬಂದುಬಿಡ್ತಾನೆ ಅಥವಾ ಸಪ್ತಮದಲ್ಲಿ ಕೇತು ಬಂದು ಆಗೇನಾಗುತ್ತೆ ಮದುವೆ ಜೀವನದಲ್ಲಿ ನಿಮಗೆ ಡಿಸ್ಟೆನ್ಸನ್ನು ಉಂಟು ಮಾಡ್ತಾನೆ ಅಂತ, 180 ಡಿಗ್ರಿ ಡಿಸ್ಟೆನ್ಸನ್ನು ಉಂಟು ಮಾಡಿದೆ ಆಗೇನಾಗುತ್ತೆ ಮದುವೆ ಜೀವನದಲ್ಲಿ ಪ್ರಾಬ್ಲಮ್ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬೇರೆ ಗ್ರಹಗಳ ದೃಷ್ಟಿ ಚೆನ್ನಾಗಿದೆ, ಗುರು ಚೆನ್ನಾಗಿದ್ದಾನೆ, ಶುಕ್ರ ಚೆನ್ನಾಗಿದೆ, ಅದು ಬ್ಯಾಲೆನ್ಸ್ ಆಗಿ ಹೋಗ್ಬೋದು, ಅನ್ಯಥಾ ಪ್ರಾಬ್ಲಮ್ ಜಾಸ್ತಿನೇ ಕ್ರಿಯೇಟ್ ಆಗ. ಅದರಲ್ಲೂ ಕೂಡ ಇಬ್ಬರ ಜಾತಕದಲ್ಲಿ ಕೂಡ ಅದೇ ತೋರಿಸ್ತಾ ಉಂಟು ಅಂತಂದರೆ ಡಿವೋರ್ಸ್ ಆಗುವಂಥ ಸಾಧ್ಯತೆಗಳೇ ತೀರಾ ಜಾಸ್ತಿ ಆಗಿಬಿಡ್ತದೆ. ಅದೇ ರೀತಿ ಎರಡನೇ ಮನೆಯಲ್ಲಿ ರಾಹು, ಅದೇ ರೀತಿ ಅಷ್ಟಮದಲ್ಲಿ ಕೇತು, ಎರಡನೇ ಮನೆಯ ರಾಹು ಅಷ್ಟಮದಲ್ಲಿ ಕೇತು, ಮದುವೆ ಆಗಲಿಕ್ಕೆ ತುಂಬ ಸುಲಭದಲ್ಲಿ ಬಿಡುವುದಿಲ್ಲ, ಕಾಂಪ್ರಮೈಸ್ ಆಗುವುದಿಲ್ಲ ಕುಟುಂಬದಲ್ಲಿ, ಕಾಂಪ್ರಮೈಸ್ ಮಾಡಲಿಕ್ಕೆ ಬಿಡುವುದಿಲ್ಲ ನಿಮ್ಮ ಕುಟುಂಬದಲ್ಲಿ. ಯಾಕಂದರೆ ಲಗ್ನದಿಂದ ಎರಡನೇ ಮನೆ ಅದು ನಿಮ್ಮ ಕುಟುಂಬ, ಅದೇ ರೀತಿ ಸಪ್ತಮದಿಂದ ಎರಡನೇ ಮನೆ ಅಂದರೆ ಅಷ್ಟಮ ಸ್ಥಾನ ಅದು ಹೆಣ್ಣಿನ ಅಥವಾ ಗಂಡಿನ ಕುಟುಂಬ. ಸೊ ಅಲ್ಲಿ ರಾಹು ಮತ್ತು ಕೇತು ಬಂದುಬಿಡ್ತದೆ, ಆ ಎಕ್ಸಿಸ್ ಇರುವುದರಿಂದ ಏನಾಗುತ್ತೆ ಮದುವೆಯಲ್ಲಿ ಡಿಲೇ ಮಾಡಿಬಿಡ್ತಾನೆ. ಯಾಕಂದರೆ ಕಾಂಪ್ರಮೈಸ್ ಆಗುವುದಿಲ್ಲ, ನೀವು ಕೂಡ ಆಗುವುದಿಲ್ಲ, ಅವರು ಕೂಡ ಆಗುವುದಿಲ್ಲ, ಕಾಂಪ್ರಮೈಸ್ ಆಗಲಿಕ್ಕೆ ಬಿಡುವುದಿಲ್ಲ. ಒಂದು ವೇಳೆ ಮದುವೆ ಆದರೂ ಕೂಡ ಹೆಣ್ಣು ಗಂಡು ಹೆಣ್ಣಿನ ಮನೆಗೆ ಹೆಣ್ಣು ಗಂಡಿನ ಮನೆಗೆ ಹೋಗದೆ ಅಥವಾ ಗಂಡಿನ ಜೊತೆಗೆ ಬೇರೆಯೇ ರೀತಿಯಲ್ಲಿ ಸಂಸಾರ ಮಾಡುವಂಥ ಅಥವಾ ಬೇರೆ ಮನೆಗೆ ಹೋಗಿ ಸಂಸಾರ ಮಾಡುವಂಥ ಸಾಧ್ಯತೆಗಳು ತೀರ ಜಾ. ಯಾಕಂದರೆ ಅವರ ಕುಟುಂಬದವರ ಜೊತೆಗೆ ಅವರಿಗೆ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬರಲಿಕ್ಕೆ ಅದು ಬಿಡುವುದಿಲ್ಲ. ರಾಹು ಮತ್ತು ಕೇತು ಏನು ಮಾಡ್ತಾರೆ ಆ ಎಕ್ಸಸನ್ನು ಇಟ್ಕೊಂಡಿರ್ತಾರೆ, ಎಕ್ಸಸನ್ನು ಒಟ್ಟು ಮಾಡಲಿಕ್ಕೆ ಬಿಡುವುದಿಲ್ಲ, ಆ ರಾಶಿಗಳನ್ನು ಒಟ್ಟು ಮಾಡಲಿಕ್ಕೆ ಬಿಡುವುದಿಲ್ಲ, ಅದಕ್ಕೆ ಸಂಬಂಧಗಳನ್ನು ಕಲ್ಪಿಸಲಿಕ್ಕೆ ಅದು ಬಿಡುವುದಿಲ್ಲ, ಆಗ ಪ್ರಾಬ್ಲಮಲ್ಲಿ ಕ್ರಿಯೇಟ್ ಮಾಡ್ತಾ ಇರ್ತದೆ. ಈ ರೀತಿಯಾಗಿ ರಾಹು ಮತ್ತು ಕೇತು ಎಲ್ಲಿದ್ರು ಕೂಡ ಇಂಥ ಪ್ರಾಬ್ಲಮನ್ನು ಆತ ಕ್ರಿಯೇಟ್ ಮಾಡಿಯೇ ಮಾಡ್ತಾರೆ. ಬಟ್ ಒಳ್ಳೆ ಗ್ರಹಗಳ ದೃಷ್ಟಿ, ಎಲ್ಲೊಂದು ಗುರು ದೃಷ್ಟಿ ಆಗ್ತಾ ಇದ್ದಾನೆ. ಈಗ ರಾಹು ಏನೇ ಇದ್ರೂ ಕೂಡ ರಾಹುವಿಗೆ ಎರಡನೇ ಮನೆ ರಾಹು ಇದ್ದಾನೆ, ಅಷ್ಟಮದಲ್ಲಿ ಕೇತು ಇದ್ದಾನೆ, ಸೊ ಗುರು ಅದನ್ನು ನೋಡ್ತಾ ಇದ್ದಾನೆ ಅಂದರೆ ಖಂಡಿತ ಯಾವುದೇ ಪ್ರಾಬ್ಲಮ್ ಇಲ್ಲ, ಆ ಪ್ರಾಬ್ಲಮ್ ಎಲ್ಲವೂ ಕೂಡ ಸಾಲ್ವ್ ಆಗಿ ಹೋಗ್ತಾ ಇದ್ದ ಇಂಡಿಕೇಶನ್ ಅದು. ಶುಕ್ರ ನೋಡ್ತಾ ಇದ್ರು ಕೂಡ ಪರವಾಗಿಲ್ಲ, ಬುಧ ನೋಡ್ತಾ ಇದ್ರು ಪರವಾಗಿಲ್ಲ, ಯಾಕಂದರೆ ಬೇಗನೆ ಸೊಲ್ಯೂಷನ್ ಸಿಗುತ್ತೆ ಅಂತ ಅರ್ಥ, ಕ್ವಿಕ್ ಆಗಿ ನಿಮಗೆ ಸೊಲ್ಯೂಷನ್ ಸಿಗ್ಬೋದು ಅಂತ ಇಂಡಿಕೇಷನ್ ಅದಾಗ ಸೊಲ್ಯೂಷನ್ ಸಿಗ್ಬೋದು ಪರವಾಗಿಲ್ಲ. ಒಂದು ವೇಳೆ ಹುಡುಗಿಯ ಜಾತಕ ಚೆನ್ನಾಗಿಲ್ಲ ಅಂದರೆ ಹುಡುಗನ ಜಾತಕ ಆದರೂ ಪವರ್ಫುಲ್ ಆಗಿರಬೇಕು, ಚೆನ್ನಾಗಿರಬೇಕು. ಅಥವಾ ಹುಡುಗನ ಜಾತಕ ಚೆನ್ನಾಗಿಲ್ಲ ಅಂದರೆ ಹುಡುಗನ ಜಾತಕ ಆದರೂ ಪವರ್ಫುಲ್ ಆಗಿರಬೇಕು, ಚೆನ್ನಾಗಿರ. ಹಾಗೇನಾಗುತ್ತೆ ಮದುವೆ ಜೀವನ ವಿಶೇಷ ರೀತಿಯಲ್ಲಿ ಬ್ಯಾಲೆನ್ಸ್ ಸ್ಟೇಜಲ್ಲಿ ಇರ್ತದೆ, ಬ್ಯಾಲೆನ್ಸ್ ಆಗ್ತಾ ಹೋಗ್ತದೆ, ತುಂಬ ಚೆನ್ನಾಗಿ ಅದು ವರ್ಕ್ ಅಂತೂ ಆಗಿ ಆಗುತ್ತೆ. ನೋಡಿ ಅದು ಯಾವ ರೀತಿಯೆಲ್ಲ ಕೆಲಸ ಮಾಡ್ತಾ ಇದೆ ಅಲ್ವಾ, ರೈಟಾಗಿ ಗೊತ್ತಾಯಿತು ನಿಮಗೆ. ಅದೇ ರೀತಿ ಜಾತಕದಲ್ಲಿ ಒಂದು 4ನೇ ಮನೆ ಅಂತ ಉಂಟು ನೋಡಿ, ಇದರ ಒಂದು ವಿಶೇಷತೆಗಳನ್ನ ಹೇಳ್ತೇನೆ. ನೀವು ಇದೆಲ್ಲ ಕೇಳಿಯೇ ಇರುವುದಿಲ್ಲ ಬಿಡಿ, ಯಾರು ಕೂಡ ಹೇಳಿ ಕೂಡ ಇರುವುದಿಲ್ಲ, ಕೇಳಿರುವುದಿಲ್ಲ. ಯೂಟ್ಯೂಬಲ್ಲಿ ನನ್ನ ಲೆಕ್ಚರ್ ಯೂಟ್ಯೂಬಲ್ಲಿ ಸಿಗಲಿಕ್ಕೆ ನಿಮಗೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೇನೆ, ಚಾನ್ಸೇ ಇಲ್ಲ ನಿಮಗೆ. ನೀವು ಎಲ್ಲಿ ಬೇಕಾದರೂ ಹುಡುಕಿ, ಓಕೆನಾ, ಯಾವುದೇ ಯೂಟ್ಯೂಬ್ ಚಾನಲ್ನಲ್ಲಿ ಹೋಗಿ, ನಿಮ್ಮ ಗುರುಗಳ ಹತ್ರ ಹೋಗಿ, ನಾನೇನು ಲೆಕ್ಚರ್ ಕೊಡ್ತೇನೆ ಅಥವಾ ನಾನೇನು ಕ್ಲಾಸಲ್ಲಿ ಪಾಠ ಹೇಳಿಕೊಡ್ತೇನೆ ಅದು ನಿಮಗೆ ಸಿಗುವುದು ರ್ಯಾರ್, ಅದು ಸಿಗುವುದೇ ಸಾಧ್ಯತೆಯೇ ಇಲ್ಲ. ಯಾಕಂದರೆ ಆ ಜ್ಯೋತಿಷ್
ಸುಖಸ್ಥಾನ. ಈ ಸುಖಸ್ಥಾನ ಹೇಗಪ್ಪ ಕೆಲಸ ಮಾಡಿದೆ? ಅದರ ಅಧಿಪತಿ ಬಂದು ಚಂದ್ರ, ನಾಲ್ಕನೇ ಮನೆ ಅಂತವ್ರು, ನಾಲ್ಕನೇ ಮನೆ ಅಧಿಪತಿ ಬಂದು ಚಂದ್ರ, ಅದಕ್ಕೆ ಸುಖಸ್ಥಾನ ಅಂತ ಕರಿತೇವೆ. ಚಂದ್ರ ಅಂದರೆ ವಿಶೇಷರಿ ನಾವೇನು ಎಣಿಸ್ತೇವೆ ಅಂದರೆ ಅದು ಜಲತತ್ವ ಅಂತ. ಓಕೆ, ಚಂದ್ರ ಜಲತತ್ವನೇ, ನೋ ಡೌಟ್ ಅಂತೇಳಿ. ಚಂದ್ರ ಜಲತತ್ವ, ಚಂದ್ರ ಇಮೋಷನ್ಸ್, ಯಾಕಂದರೆ ಚಂದ್ರ ಉಪ್ಪು ಕೂಡ, ಇಮೋಷನ್ಸ್ ಕೂಡ, ಜಲತತ್ವ ಕೂಡ. ಓಕೆ, ಸೊ ಇದು ಮೂರರಲ್ಲಿ ಕೂಡ ಚಂದ್ರ ಕೆಲಸ ಮಾಡ್ತಾನೆ. ಅಂದರೆ ಎಲ್ಲೊಂದು ಕಡೆ ಪದಾರ್ಥ ಮಾಡುವಾಗ ಉಪ್ಪಿಲ್ಲ ಅಂದರೆ ರುಚಿಯೇ ಇರಲ್ಲ ಅಂತ ಪರಿಚಯ. ಅದೇ ರೀತಿ ಯಾವುದೇ ಒಂದು ಕೆಲಸ ಮಾಡುವಾಗ ಇಮೋಷನ್ ಟಚ್ ಆಗಿಲ್ಲ ಅಂದರೆ, ಇಮೋಷನ್ಸೇ ಇಲ್ಲ ನಿಮ್ಮಲ್ಲಿ ಅಂದರೆ ಆ ಕೆಲಸ ಕೂಡ ಸಕ್ಸಸ್ ಆಗಲ್ಲ, ಅಥವಾ ಆ ಕೆಲಸದಲ್ಲಿ ನಿಮಗೆ ಆನಂದ ದೊರೆಯುವುದಿಲ್ಲ ಅಂತ ಇಂಡಿಕೇಷನ್ ಅದು. ಅದಕ್ಕೋಸ್ಕರ ಚಂದ್ರನ ಅಟ್ಯಾಚ್ಮೆಂಟಲ್ಲಿ ಬೇಕೇ ಬೇಕು. ಚಂದ್ರನ ಅಟ್ಯಾಚ್ಮೆಂಟ್ ಇಲ್ಲ ಅಂದರೆ ಯಾವುದೇ ಕೆಲಸ ಕಾರ್ಯಗಳು ಕೂಡ ಒಂದು ಮನಪೂರ್ವಕವಾಗಿ ಪೂರ್ತಿ ಆಗುವುದಿಲ್ಲ, ಅಥವಾ ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಬರಲಿಕ್ಕೆ ಬಿಡುವುದಿಲ್ಲ, ಅಥವಾ ಸುಖ ಕೊಡಲಿಕ್ಕೆ ಅದು ಬಿಡುವುದಿಲ್ಲ ಅಂತ ಇಂಡಿಕೇಷನ್ ಅದು ಅಲ್ವಾ. ಸೊ ಈ ಚಂದ್ರ ಅಂದರೆ ಒಂದನೇದಾಗಿ ತಾಯಿ ಅಲ್ವಾ, ನಮ್ಮ ತಾಯಿ ಏನಿದೆ ಚಂದ್ರನ ಕಾರಕತ್ವ ತಾಯಿಗೇನೆ ಇರುವಂಥ ಅಲ್ವಾ. ತಾಯಿ ಏನು ಮಾಡ್ತಾಳೆ, ಮಕ್ಕಳನ್ನು ಹೆರ್ತಾಳೆ, ಪ್ರೀತಿ ಮಾಡ್ತಾಳೆ, ಅದೇ ರೀತಿ ಪಾಲನೆ ಪೋಷಣೆ ಎಲ್ಲವನ್ನು ಕೂಡ ಮಾಡ್ತಾಳೆ ಅವ್ರು ದೊಡ್ಡವರಾಗುವ ತನಕ. ಅಂದರೆ ಚಂದ್ರ ಅಂದರೆ ಏನಾಯ್ತು ಅಲ್ಲಿ, ಹೋಲ್ಡಿಂಗ್ ಪವರ್ ಅಂತ ಅರ್ಥ. ಓಕೆ, ಚಂದ್ರ ಅಂದರೆ ವಿಶೇಷ ರೀತಿ ಹೋಲ್ಡಿಂಗ್ ಪವರ್ ಅಂದರೆ ಹೋಲ್ಡ್ ಮಾಡಿಟ್ಕೊಳ್ಳುವಂಥದ್ದು. ತಾಯಿ ಹೇಗೆ ತಾಯಿ ತನ್ನ ಮಗುವನ್ನು ಎದೆಗೆ ಅಪ್ಪಿಕೊಂಡು ಅದನ್ನು ಪ್ರೀತಿಸ್ತಾಳೆ, ಮುದ್ದಿಸ್ತಾಳೆ, ಅದೇ ರೀತಿ ಎದೆ ಹಾಲನ್ನು ಉಣಿಸ್ತಾಳೆ. ಸೊ ಅದಕ್ಕೆ ಏನು ಹೇಳ್ತಾರೆ, ಅದನ್ನು ಹೋಲ್ಡಿಂಗ್ ಪವರ್ ಅಂತ ನಾವು ಕರಿತೇವೆ. ಅದೇ ರೀತಿ ನಮ್ಮ ಸ್ತ್ರೀಯರಲ್ಲಿರುವ ಗರ್ಭಕೋಶ ಏನು ಅದು ಚಂದ್ರನಿಗೆ ಸಂಬಂಧಪಡೆ, ಯಾಕಂದರೆ ಗರ್ಭಕೋಶದಲ್ಲಿ ಆ ಮಗು ಬೆಳಿಬೇಕು ಅಂದರೆ ಮಗುವನ್ನು ಹೋಲ್ಡ್ ಮಾಡಿಕೊಂಡಿರುವಂಥದ್ದು ಗರ್ಭಕೋಶ. ಆ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತೆ ಚಂದ್ರ ಕೆಲಸ ಮಾಡ್ತಾನೆ. ಜಾತಕದಲ್ಲಿ ಒಂದು ವೇಳೆ ಎಲ್ಲೋ ಒಂದು ಕಡೆ ಜಾತಕದಲ್ಲಿ ಚಂದ್ರ ಮತ್ತು ಕೇತುವಿನ ಸಂಪರ್ಕ ಬಂದ್ಬಿಡ್ತು ಅಂತಾದರೆ ಯಾವುದೇ ಸ್ತ್ರೀಯರ ಜಾತಕದಲ್ಲಿ ಮುಂದಿನ ದಿನಗಳಲ್ಲಿ ಗರ್ಭಕೋಶವನ್ನು ತೆಗೆಯುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡ್ತವೆ ಅಂತ ಒಂದು ಪರಿಸ್ಥಿತಿ. ಈಗ ಈ ಹೋಲ್ಡಿಂಗ್ ಪವರ್ನ ಒಂದು ಚಂದ್ರಮ ಏನೇನಪ್ಪ ಮಾಡ್ತಾನೆ, ನಮಗೆ ಮನೆಯಲ್ಲಿ ಗೊತ್ತೇ ಇಲ್ಲದಂತೆ ಯಾವ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡಿದೆ ಗೊತ್ತೇ ಇರುವುದಿಲ್ಲ ನಮಗೆ, ಗೊತ್ತಿಲ್ಲದಂತೇ ಅಂದರೆ ಎಲ್ಲೊಂದು ಕಡೆ ಅನ್ಕಾನ್ಷಿಯಸ್ಲಿ ನಾವು ಅಂಥ ಕೆಲಸವನ್ನು ಮಾಡಿರ್ತೇವೆ, ಅದರ ಮುಖಾಂತರ ವಿಶೇಷ ರೀತಿ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತೇವೆ. ಅದು ಹೇಗಪ್ಪ ಹೇಳಿಕೊಡ್ತೇನೆ, ಅದಕ್ಕಿಂತ ಮುಂಚೆ ಕರೆಯಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ ಹಲೋ ಹಲೋ, ನಮಸ್ತೆ ಗುರುಜಿ. ನಮಸ್ತೆ. ನಮಸ್ತೆ ಸರ್, ಯಾರು ಮಾತಾಡ್ತಿದ್ರಿ ಸರ್? ಎಲ್ಲಿಂದ? ಪಕ್ಷಿಗೆರೆಯಿಂದ ಧನಂಜಯ ಅಂತ. ಸರ್, ಯಾರ ಬಗ್ಗೆ ತಿಳ್ಕೊಬೇಕು ಸರ್? ಸರ್, ನನ್ನ ಮಾತನ್ನ ಕೇಳಿ ಸರ್, ಟಿವಿ ನೋಡ್ಕೊಂಡು ಮಾತಾಡಬೇಡಿ. ಹೇಳಿ ಸರ್. ನಂದು ಜನ್ಮ ದಿನಾಂಕ 17/3/74 1974. ರವಿವಾರ ರಾತ್ರಿ 12:30 ಅಂದ್ರೆ ಸೋಮವಾರ ರವಿವಾರ ಮಧ್ಯ. ಓಕೆ. ನಕ್ಷತ್ರ ಗೊತ್ತಾ ನಿಮಗೆ? ನಕ್ಷತ್ರ ಪೂರ್ವಾಷಾಢ ಧನುರಾಶಿ. ಪೂರ್ವಾಷಾಢ ನಕ್ಷತ್ರ ಧನುರಾಶಿ ಅಲ್ವಾ, ನೋಡೋಣ ಏನು ಬರುತ್ತೆ ಅಂತ. ಓಕೆ, ಪೂರ್ವಾಷಾಢ ನಕ್ಷತ್ರ ಧನುರಾಶಿ ಜಾತಕ ಇದು, ರೈಟಾ? ಹೌದು. ಸರಿ, ಓಕೆ. ಈಗ ಏನಾಗುತ್ತೆ, ಈ ಜಾತಕದಲ್ಲಿ ನಿಮಗೆ ಗುರು ದೆಸೆ ಸ್ಟಾರ್ಟ್ ಆಗಿದೆ. ಓಕೆನಾ? ಗುರು ದೆಸೆ ಸ್ಟಾರ್ಟ್ ಆಗಿದೆ ನಿಮಗೆ. ಏನು ಗುರು ಒಳ್ಳೆ ಕೆಲಸ ಮಾಡ್ತಾನೆ? ಹಾಂ, ಖಂಡಿತ ಗುರು ಒಳ್ಳೆ ಕೆಲಸನೇ ಮಾಡ್ತಾನೆ ನಿಮಗೆ. ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ತೋರಿಸ್ತಾನ ಇಂಡಿಕೇಷನ್ ನೋಡು, ಖಂಡಿತ. ಒಂದು ಯಾವುದೋ ಒಂದು ರೀತಿಯಲ್ಲಿ ಸಾಮಾಜಿಕ ರೀತಿಯಲ್ಲಿ ಇರ್ಬೋದು, ಯಾವುದೇ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಹೋಗುವಂಥ ಯೋಗ ಭಾಗ್ಯವನ್ನು ಗುರು ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಿದ್ದಾನೆ. ನೀವು ಹೋಗ್ಬೋದು, ಬಟ್ ಅದರ ಮುಖಾಂತರ ಏನಾಗುತ್ತೆ ಅಂದರೆ ಇಲ್ಲೊಬ್ಬ ಚಂದ್ರನ ಜೊತೆಗೆ ರಾಹು ಸೇರ್ಕೊಂಡ್ಬಿಟ್ಟಿದ್ದಾನೆ, ಮೋಸ ಕೂಡ ಹೋಗುವಂಥ ಸಾಧ್ಯತೆಗಳುಂಟು. ಸ್ವಲ್ಪ ಕೇರ್ ತಗೊಂಡ್ರೆ ಎಲ್ಲ ರೀತಿಯಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗುವಂಥ ಯೋಗ ಭಾಗ್ಯ ನಿಮ್ಮ ಪಾಲಿಗೆಂದು ಖಂಡಿತ ಇದೆ ಇವರಿಗೆ, ಗೊತ್ತಾಯ್ತಾ? ಸೊ ಗುರು ದೇಶ ಜಸ್ಟ್ ಅಷ್ಟೇ ಸ್ಟಾರ್ಟ್ ಆಗಿದೆ, ಈಗಷ್ಟೇ ಗುರು ದೇಶ ಸ್ಟಾರ್ಟ್ ಆಗಿದೆ, ಬಟ್ ಗುರು ದೇಶ ಇನ್ನೂ ಕೂಡ ಮುಂದುವರಿಬೇಕು, ಆನಂದ್ರನೇ ಆಗುವಂಥದ್ದು. ಓಕೆ, ಸೊ ಈಗ ಏನಾಗುತ್ತೆ ಇದರಲ್ಲಿ, ಗೋಚರದಲ್ಲಿ ನೋಡುವಾಗ ಗುರುವಿನ ಪೊಸಿಷನ್ ತುಂಬ ಚೆನ್ನಾಗಿಲ್ಲ. ಎಲ್ಲೊಂದು ಕಡೆ ಕೆಲಸ ಕಾರ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ತೊಂದರೆಗಳು ಕ್ರಿಯೇಟ್ ಆಗ್ತಾ ಒಂದು ಇಂಡಿಕೇಷನ್ ಉಂಟು. ಏನು ತಿಳ್ಕೊಳ್ಬೇಕು ಧನಂಜಯ ಅವರು, ಹೇಳಿಕೊಡಿ. ಈಗ ಕೆಲಸ ಇಲ್ಲ ಸರ್, ಕೆಲಸ ನಮ್ದು ಬಂದಾಗಿ ಒಂದು 8 ತಿಂಗಳಾಗಿದೆ. ಸರಿ, ಇವತ್ತು ಒಂದು ಕಡೆ ಕರೀತಾರೆ ಹೋಗ್ಬೇಕಂತ ಕೇಳಿ. ನೋಡಿ, ಯಾವುದೇ ಒಂದು ಕೆಲಸ ಸಿಕ್ಕಿದ್ರು ಕೂಡ ನೀವು ಬಿಂದಾಸಾಗಿ ಹೋಗಿ ಅಂತ ಹೇಳ್ತೇನೆ. ಯಾವುದೇ ಟೆಂಪರರಿ ಕೆಲಸ ಆದರೂ ಕೂಡ ಮಾಡ್ಕೊಳ್ಳಿ, ಪರವಾಗಿಲ್ಲ ಅಂತ. ಯಾಕಂದರೆ ಗೋಚರದಲ್ಲಿ ಏನಾಗುತ್ತೆ, ಈ ಶನಿ ಗುರುವಿನ ಜೊತೆಗೆ ಶನಿ ಸೇರ್ಕೊಂಡು ಬಿಟ್ಟಿದ್ದಾನೆ, ಕಾಂಬಿನೇಷನ್ ಶನಿಯ ಕಾಂಬಿನೇಷನ್. ಅದಕ್ಕೋಸ್ಕರ ಕಾರ್ಯಕ್ಷೇತ್ರದಲ್ಲಿ ತೊಂದರೆ ಕ್ರಿಯೇಟ್ ಆಗುತ್ತೆ ಅಂದರೆ ಇಂಡಿಕೇಷನ್. ಆರೋಗ್ಯದ ಮಟ್ಟಿಗೆ ಕೂಡ ಗಮನ ಕೊಡಬೇಕಾದ ಅವಶ್ಯಕತೆ ಉಂಟು ನಿಮಗೆ. ಕೆಲಸ ದೊರೆಯುತ್ತೆ ನಿಮಗೆ, ಜನವರಿಯಲ್ಲಿ ಏನಾಗುತ್ತೆ ನಿಮಗೆ, ಶನಿ ಭುಕ್ತಿ ಬರುತ್ತೆ. ಶನಿ ಭುಕ್ತಿ ಬರುವಾಗ ಖಂಡಿತ ಕೆಲಸ ದೊರೆಯುತ್ತೆ ನಿಮಗೆ. ವರಿ ಮಾಡುವಂತಾಗತ್ತೆ ಇಲ್ಲ ಅಂತ ಹೇಳ್ತೇನೆ. ಸ್ವಲ್ಪ ಗಣಪತಿಯ ಮಂತ್ರವನ್ನು ಜಪ ಮಾಡಿ, ಯಾವುದೇ ಗಣಪತಿಯ ಮಂತ್ರವನ್ನು ತೆಗೆದುಕೊಂಡು ಅದನ್ನು ಜಪ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಪ್ರತಿದಿನ. ಕ್ವಿಕ್ ಆಗಿ ನಿಮಗೆ ಕೆಲಸ ಸಿಗುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಒಂದಂತ ಮಾತು ಹೇಳ್ತೇನೆ ನಿಮಗೆ, ಈ ಗುರುದೇಶದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ನೋಡಿ, ನಿಮ್ಮ ಮೆಂಟಾಲಿಟಿ ಹೇಗುಂಟಂದರೆ ಬಿಸ್ನೆಸ್ ಮಾಡಬೇಕಂತ ಮೆಂಟಾಲಿಟಿ, ಹೌದಾ? ಹೌದೌದು. ಯಾವಾಗಲೂ ಕೂಡ ಮೆಂಟಾಲಿಟಿ ಏನು ಬರ್ತದೆ, ಕೆಲಸ ಮಾಡಲಿಕ್ಕೆ ಮನಸ್ಸು ಇರುವುದಿಲ್ಲ, ನಾನು ಬಿಸ್ನೆಸ್ ಮಾಡಬೇಕು ಬಿಸ್ನೆಸ್ ಇದು ಬರ. ಬಟ್ ಅದು 50ರ ನಂತರ ನಿಮಗೆ ವರ್ಕ್ ಆಗುತ್ತೆ, ಅಂದರೆ 50 ಬರಬೇಕು ನಿಮಗೆ. ಈಗ ನಿಮಗೆ 46 ರನ್ನಿಂಗ್ ಆಗ್ತಾ ಉಂಟು, 50 ಬಂದ ನಂತರ ಅಂತಹ ಒಂದು ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಆನಂತರ ನೋಡ್ಕೊಳ್ಳಿ ಏನಾಗುತ್ತೆ ಅಂತ. ಬಟ್ ಈಗ ಏನು ಮಾಡಬೇಕು, ಯಾವುದೇ ಟೆಂಪರರಿ ಕೆಲಸ ಸಿಕ್ಕಿದ್ರು ಕೂಡ ದಯವಿಟ್ಟು ಹೋಗಿ ಅಲ್ಲಿ ಸೇರಿಸ್ಕೊಳ್ಳಿ ಅಂತ ಹೇಳಿದ್ರೆ ಖಂಡಿತ ಒಳ್ಳೆ ರಿಸಲ್ಟ್ ಅದರ ಮುಖಾಂತರ ಬರುತ್ತೆ ಸರ್, ಒಳ್ಳೇದಾಗಲಿ. ಓಕೆನಾ? ಓಕೆ, ಒಳ್ಳೇದಾಗಲಿ ಸರ್, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ತುಂಬ ಧನ್ಯವಾದಗಳು. ನಮಗೆ ಗೊತ್ತೇ ಇಲ್ಲದಂತೆ ಚಂದ್ರ ಹೇಗಪ್ಪ ನಮಗೆ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾನೆ. ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ, ನಾವೇನು ಮಾಡಿರ್ತೇವೆ ಮನೆಯಲ್ಲಿ, ಈ ಪ್ಲಾಸ್ಟಿಕ್ ತೊಟ್ಟೆಗಳನ್ನು ತಂದಿರ್ತೇವೆ, ಪ್ಲಾಸ್ಟಿಕ್ ತೈಲಿ ಅಲ್ವಾ, ಪ್ಲಾಸ್ಟಿಕನ್ನು ತಂದಿರ್ತೇವೆ ತುಂಬ ಅಲ್ವಾ. ಏನೋ ಒಂದು ಹೂ ತಂದುಬಿಡ್ತು, ಪ್ಲಾಸ್ಟಿಕ್ ಬಂದುಬಿಡ್ತು, ಹಾಲು ತಂದುಬಿಡ್ತು, ಹಾಲು ಪ್ಲಾಸ್ಟಿಕಲ್ಲೇ ಬರುವಂಥದ್ದು ಅಲ್ವಾ, ಪ್ಲಾಸ್ಟಿಕಲ್ಲೇ ಹಾಲು ಇರ್ತದೆ. ಆನಂತರ ಇನ್ನು ಯಾವುದೇ ಸಾಮಾನಂದ್ರೆ ಈಗ ಕಡಿಮೆ ಆಗಿದೆ, ಬಟ್ ತರ್ತೀರಿ ನೀವು. ಓಕೆನಾ? ತಂದೇ ತರ್ತೀರಿ ನೀವು, ಪ್ಲಾಸ್ಟಿಕ್ ಅಂತ ತಂದೇ ತರ್ತೀರಿ. ಈ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂದ್ರೆ ಪ್ಲಾಸ್ಟಿಕ್ ಅಂದರೆ ವಿಶೇಷವಾಗಿ ಕೇತುವಿಗೆ ಸಂಬಂಧಪಟ್ಟ ಕೆಲಸ ಮಾಡಿದೆ. ಬಟ್ ಅದರಲ್ಲಿ
ಚೀಲ ಅಂತ ಏನುಂಟು ನೋಡಿ, ಚೀಲ ಏನು ಮಾಡುತ್ತೆ, ಯಾವುದೇ ಒಂದು ವಸ್ತುವನ್ನು ಹೋಲ್ಡ್ ಮಾಡುತ್ತೆ. ಅದಕ್ಕೋಸ್ಕರ ಅದು ಏನು ಚಂದ್ರನಿಗೆ ಸಂಬಂಧಪಟ್ಟಂಥ ಎನರ್ಜಿ. ಗೊತ್ತಾಯ್ತಾ ನಿಮಗೆ? ಈ ಚೀಲ ಅಂತ ಏನುಂಟು, ಯಾವುದೇ ಕ್ಯಾರಿ ಬ್ಯಾಗ್ ಅಂತ ಇಟ್ಕೊಳ್ಳಿ, ಆ ಕ್ಯಾರಿ ಬ್ಯಾಗ್ ಏನನ್ನು ಸೂಚಿಸುತ್ತೆ, ಅದು ಚಂದ್ರನನ್ನು ಸೂಚಿಸುತ್ತೆ. ಯಾಕಂದರೆ ಅದರಲ್ಲಿ ಯಾವುದೇ ಒಂದು ವಸ್ತುವನ್ನು ನೀವು ಸೇಫ್ ಆಗಿ ಇಟ್ಕೊಳ್ಬೋದು, ಹೋಲ್ಡ್ ಮಾಡ್ಕೊಳ್ಬೋದು ಅಲ್ವಾ? ಯಾವ ರೀತಿ ತಾಯಿಯ ಗರ್ಭದಲ್ಲಿ ಶಿಶುವನ್ನು ಅದು ಹೋಲ್ಡ್ ಮಾಡಿಕೊಳ್ಳುತ್ತೆ, ಅದೇ ರೀತಿ ಚೀಲದಲ್ಲಿ ಯಾವುದೇ ವಸ್ತುವನ್ನು ಹೋಲ್ಡ್ ಮಾಡ್ಕೊಂಡು ಹೋಗ್ತೀರಾ, ತುಂಬ ಚೆನ್ನಾಗಿ ಹೋಲ್ಡ್ ಮಾಡ್ಕೊಂಡು ಹೋಗ್ತೀರಾ. ಸೊ ಅದೇನಾಯ್ತು, ಈಗ ಚಂದ್ರನ ಎನರ್ಜಿಗೆ ಕನ್ವರ್ಟ್ ಆಯಿತು, ಅದು ಚಂದ್ರ. ಏನು ಉಂಟು? ಚಂದ್ರ. ನಿಮ್ಮ ಯಾವುದೇ ಪ್ಲಾಸ್ಟಿಕ್ ತೊಟ್ಟೆ ಇರಲಿ ಅಥವಾ ಯಾವುದೇ ರೀತಿಯ ಕ್ಯಾರಿ ಬ್ಯಾಗ್ ಇರಲಿ, ಅದೆಲ್ಲವೂ ಕೂಡ ಚಂದ್ರನಿಗೆ ಸಂಬಂಧಪಟ್ಟ ಕೆಲಸ ಮಾಡ್ತದೆ. ಇಲ್ಲಿ ಏನಾಗುತ್ತೆ ಅಂದರೆ, ಹಾಲು ತರ್ತೇವೆ ನಾವು, ಓಕೆ, ನಾವು ಯಾವುದೋ ಒಂದು ಡೈರಿಯಿಂದ ಹಾಲು ತರ್ತೇವೆ, ಅದು ಪ್ಲಾಸ್ಟಿಕ್ ತೊಟ್ಟೆಯಲ್ಲಿರ್ತದೆ, ಅದನ್ನು ಕಟ್ ಮಾಡ್ತೇವೆ, ಹಾಲು ತೆಗಿತೇವೆ, ಆ ತೊಟ್ಟೆಯನ್ನು ಏನು ಮಾಡ್ತೇವೆ, ಎಲ್ಲೋ ಒಂದು ಕಡೆ ಹೀಗೆ ಮಡಚಿ ಕಿಚನ್ನಲ್ಲಿ ಇಟ್ಟು ಬಿಡ್ತೇವೆ. ಇಲ್ಲಿ ಸೌತ್ ಈಸ್ಟ್ ಕಾರ್ನರ್ ಕಿಚನ್ನಲ್ಲಿ ಇಟ್ಟು ಬಿಡ್ತೇವೆ, ನನಗೆ ಗೊತ್ತೇ ಆಗದಂತೆ ಒಂದು ತೊಟ್ಟೆಯಲ್ಲಿ ಹಾಕಿ ಅದನ್ನು ಮತ್ತೆ ಇಟ್ಟು ಬಿಡ್ತೇವೆ, ಒಂದು ಚೀಲದಲ್ಲಿ ಹಾಕಿ ಅದನ್ನು ಮತ್ತೆ ಇಟ್ಟು ಬಿಡ್ತೇವೆ, ಆ ರೀತಿಯಾಗಿ ಹಾಕ್ತಾ ಹೋಗ್ತೇವೆ ಒಂದು, ಓಕೆ. ಆನಂತರ ಯಾವುದೇ ಒಂದು ಪ್ಲಾಸ್ಟಿಕ್ ಚೀಲ ಬಂತು, ಆ ಪ್ಲಾಸ್ಟಿಕ್ ಚೀಲವನ್ನು ಕೂಡ ಮಡಚಿ ಏನು ಮಾಡ್ತೀರಾ, ಕಿಚನ್ನಲ್ಲಿ ಒಂದು ಕಡೆ ಎಲ್ಲೋ ಕಿಟಕಿ ಇದ್ದರೆ ಕಿಟಕಿಯಲ್ಲಿ ಸಿಕ್ಕಿಸಿ ಹಾಕ್ತೀರಾ, ಅಥವಾ ಒಂದು ಪ್ಲಾಸ್ಟಿಕನ್ನು ಇಟ್ಟು ಅದರಲ್ಲಿ ಜಮಾ ಮಾಡ್ತಾ ಏನಾಗುತ್ತೆ ಗೊತ್ತಾ ನಿಮಗೆ? ಯಾವಾಗ ಇಂಥದ್ದನ್ನೆಲ್ಲ ಮಾಡ್ಕೊಳ್ತಾನೆ, ಚಂದ್ರ ತನ್ನ ಬಲವನ್ನು ಕಳ್ಕೊಳ್ತಾನೆ. ಚಂದ್ರ ತನ್ನ ಬಲವನ್ನು ಕಳ್ಕೊಂಡಾಗ ಏನಾಗುತ್ತೆ, ಹಣಕಾಸಿನ ವಿಚಾರ, ಚಂದ್ರ ಅಂದರೆ ಲಿಕ್ವಿಡ್ ಮನಿ, ಲಿಕ್ವಿಡ್ ಮನಿಗೆ ಏನಾಗುತ್ತೆ, ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಇಮೋಷನಲ್ ಆಗಿ ನಿಮ್ಮನ್ನು ಯಾವುದೇ ಕೆಲಸಗಳನ್ನ ಮಾಡಲಿಕ್ಕೆ ಬಿಡುವುದಿಲ್ಲ, ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಒಂದೆರಡು ಪ್ರಾಬ್ಲಮ್ ಅಲ್ಲ, ವಿಶೇಷ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಪ್ಲಾಸ್ಟಿಕನ್ನು ಬಳಸೋದನ್ನು ಆದಷ್ಟು ಕಡಿಮೆ ಮಾಡಿ. ಆನಂತರ ಎಲ್ಲೆಲ್ಲ ಪ್ಲಾಸ್ಟಿಕ್ ಇದೆ ಅದನ್ನು ಸಿಸ್ಟಮೆಟಿಕ್ಕಾಗಿ ಇಡಲಿಕ್ಕೆ ಪ್ರಯತ್ನ ಮಾಡಿ. ಒಂದು ವೇಳೆ ಅದನ್ನು ಚಪ್ಪುಡು ಚೂರು ಮಾಡಿ ಏನಾದರೂ ನೀವು ಹೀಗೆ ಹಾಕಿಬಿಟ್ರೆ ಏನಾಗುತ್ತೆ, ಚಂದ್ರನ ಎನರ್ಜಿ ಡೆಫಿನೆಟಾಗಿ ಕೆಟ್ಟೋಗುತ್ತೆ. ನೀವು ಈಗ ಬೇಕಾದ್ರೆ ನಿಮ್ಮ ಕಿಚನ್ಗೆ ಹೋಗಿ ಅಲ್ಲಿ ಎಷ್ಟು ಪ್ಲಾಸ್ಟಿಕ್ ಉಂಟಂತ ನೋಡಿ, ಅಲ್ಲಿ ಎಷ್ಟು ಈ ಹಾಲಿನ ತೈಲಿಗಳನ್ನು ತೊಟ್ಟೆಗಳನ್ನು ಇಟ್ಟಿದ್ದೀರಂತ ನೋಡಿ. ಸೊ ಅದರ ಮುಖಾಂತರ ಏನಾಗಿರ್ತದೆ ನಿಮಗೆ, ಎಷ್ಟು ಪ್ಲಾಸ್ಟಿಕ್ ಉಂಟು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸೌತ್ ಈಸ್ಟಲ್ಲಿ, ಅದರೂ ಕೂಡ ನಿಮ್ಮ ಅಡುಗೆ ಮನೆಯಲ್ಲಿ ಎಷ್ಟು ಪ್ಲಾಸ್ಟಿಕ್ ಉಂಟು, ಅಷ್ಟು ಹಣಕಾಸಿನ ತೊಂದರೆ ಇರ್ತದೆ ನಿಮಗೆ, ಅಷ್ಟು ವಿಶೇಷ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಅಷ್ಟು ನಿಮ್ಮ ಹಣಕಾಸು ಬ್ಲಾಕ್ ಆಗಿರ್ತದೆ, ಬರಲಿಕ್ಕೆ ಬಿಡುವುದಿಲ್ಲ. ಯಾಕಂದರೆ ನೀವು ಚಂದ್ರನನ್ನು ಕೆಡಿಸ್ಕೊಂಡಿದ್ದೀರಿ, ಯಾಕಂದರೆ ಚಂದ್ರ ಎಲ್ಲಿ ಹೋಗಿಬಿಟ್ಟ, ಈಗ ಚಂದ್ರ ನಾರ್ತ್ ವೆಸ್ಟಲ್ಲಿ ಇರಬೇಕು ಅಥವಾ ವಾಯುವ್ಯ ಭಾಗದಲ್ಲಿ ಇರಬೇಕು, ಆ ಥರ ಅಪೋಸಿಟ್ ಡೈರೆಕ್ಷನಲ್ಲಿ ಹೋಗಿಬಿಟ್ಟು, ಅಂದರೆ ಸೌತ್ ಈಸ್ಟಲ್ಲಿ ಹೋಗಿಬಿಟ್ಟದ್ದು ಪ್ರಾಬ್ಲಮನ್ನು ಜಾಸ್ತಿನೇ ಕ್ರಿಯೇಟ್ ಮಾಡಬಲ್ಲ, ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂಥ ವಿಶೇಷ ತೊಂದರೆ ಕ್ರಿಯೇಟ್. ನಿಮಗೆ ಗೊತ್ತಾ, ಸಣ್ಣ ಸಣ್ಣ ವಿಚಾರಗಳು ವಾಸ್ತುವಿನಲ್ಲಿ ನಾವೆಲ್ಲ ಒಂದು ಮನೆಗೆ ಹೋಗಿ ಇದನ್ನೇ ಹುಡುಕೋದು, ಎಲ್ಲಿ ಉಂಟು, ಏನುಂಟು, ಏನು ಮಾಡಿದ್ದಾರೆ, ಎಲ್ಲವೂ ಕೂಡ ಇದರ ಮುಖಾಂತರನೇ ರಿಸಲ್ಟ್ ಕೊಡುವಂಥದ್ದು. ಬೇರೆ ಏನು ಕೂಡ ಬೇಕಾಗಿಲ್ಲ, ಅಂದರೆ ಸ್ಟ್ರಕ್ಚರ್ ಲೆವೆಲ್ ಒಡೆಯುವುದು ಬಡಿಯುವುದು ಅದೆಲ್ಲ ಯಾವುದೂ ಬೇಕಾಗಿಲ್ಲ. ಸೊ ಕೆಲವೆಲ್ಲ ನಾವು ಈ ಝೋನನ್ನು ಬ್ಯಾಲೆನ್ಸ್ ಮಾಡಿ ಅದರ ಮುಖಾಂತರ ಇಂಥ ವಸ್ತುಗಳನ್ನು ತೆಗೆಸಲಿಕ್ಕೆ ಹೇಳಿದಾಗ ಏನಾಗುತ್ತೆ, ಅವರಿಗೆ ವಿಶೇಷ ರೀತಿಯಲ್ಲಿ 100% ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಸೊ ಇದನ್ನು ನೆನಪಿಟ್ಕೊಳ್ಬೇಕು. ಅದಕ್ಕೋಸ್ಕರ ಹೇಳ್ತೀನಿ, ಮನೆಯಲ್ಲಿ ನಿಮ್ಮ ಸೌತ್ ಈಸ್ಟ್ ಕಾರ್ನರ್ನಲ್ಲಿ ಎಷ್ಟೆಲ್ಲ ತೊಟ್ಟೆಗಳನ್ನು ಇಟ್ಟು ಬಿಟ್ಟಿದ್ದೀರಾ, ಎಷ್ಟೆಲ್ಲ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ, ಸೊ ಅದನ್ನೆಲ್ಲವನ್ನು ಕೂಡ ನೀವು ತೆಗೆದು ಬಿಡಿ ಅಂತ ಹೇಳಿ. ತೆಗೆದುಬಿಟ್ಟ ನಂತರ ಹೈಯ ಬಂದಾಗ ಆಗ್ತದೆ, ಅದರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಏನೆಲ್ಲ ಸಮಸ್ಯೆ ಉಂಟು ಅದು ನಿವಾರಣೆ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ, ಏನು ತೊಂದರೆ ಇಲ್ಲ, ಓಕೆ. ಅದಕ್ಕೋಸ್ಕರ ಇನ್ನು ಮುಂದೆ ಎಲ್ಲ ತರುವಾಗ ಅದನ್ನು ಸ್ವಲ್ಪ ಸಿಸ್ಟಮೆಟಿಕ್ಕಾಗಿ ಇಟ್ಕೊಳ್ಳಿ, ಅಥವಾ ಯಾರ್ಯಾದರೂ ಬರ್ತಾರೆ ಎಲ್ಲ ಪ್ಲಾಸ್ಟಿಕ್ ತೆಗೆದುಕೊಳ್ಳುವವ್ರು ಬರ್ಬೋದು, ರೀಸೈಕ್ಲಿಂಗ್ ಮಾಡುವವ್ರು ಬರ್ಬೋದು, ಅವರಿಗೆಲ್ಲ ಅದನ್ನು ಕೊಟ್ಟು ಬಿಡಿಪ್ಪ, ತೊಳೆದು ಅದನ್ನು ಕೊಟ್ಟು ಬಿಡಿ, ಓಕೆ. ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಡಿ. ನಿಮಗೆ ಬೇಕು ಏನಾದರೂ ನೀವು ಈ ಕಾಗದ ಚೀಲ ಅಥವಾ ಈ ಬಟ್ಟೆಯ ಚೀಲವನ್ನು ಉಪಯೋಗ ಮಾಡಿ ಅತ್ಯುತ್ತಮ ರೀತಿ ಕೆಲಸ ಮಾಡಿದೆ. ನಂಗೆ ಗೊತ್ತು ಮೀನು ತರಲಿಕ್ಕೆ ಅದು ಬೇಕೇ ಬೇಕಂತ. ಮೀನು ತರಲಿಕ್ಕೆ ಒಂದು ಏನು ಮಾಡಿ, ನೀವು ಬಟ್ಟೆಯ ಚೀಲವನ್ನು ಇಟ್ಟು ಅದರಲ್ಲಿ ಒಂದು ಪ್ಲಾಸ್ಟಿಕ್ನ ಒಂದು ಡಬ್ಬವನ್ನು ಇಟ್ಟು ಅದರಲ್ಲಿ ಮೀನು ತನ್ನಿಪ್ಪ, ಪರವಾಗಿಲ್ಲ ಅಲ್ವಾ? ನಂಗೆ ಗೊತ್ತು ಮೀನು ತರಲಿಕ್ಕೆ ನಿಮಗೆ ಕಷ್ಟ ಆಗುತ್ತೆ, ಬಟ್ ಅದನ್ನು ನೀವು ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಅದರ ಮುಖಾಂತರ ಕೂಡ ಮೀನು ತಂದು ನೀವು ಇದು, ಯಾಕಂದರೆ ಆ ಪ್ಲಾಸ್ಟಿಕ್ ಏನುಂಟು ನೋಡಿ, ಡಬ್ಬ ಪ್ಲಾಸ್ಟಿಕ್ ಏನುಂಟು ಅದು ರೀಸೈಕ್ಲಿಂಗ್ ಆಗುತ್ತೆ ಸುಲಭ ರೀತಿಯಲ್ಲಿ, ಅದು ಉಪಯೋಗ ಆಗುತ್ತೆ, ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್. ಬಟ್ ತೊಟ್ಟೆ ಏನುಂಟು ನೋಡಿ, ಏನು ನೀವು ತೈಲಿ ಅಂತ ಪ್ಲಾಸ್ಟಿಕ್ ಚೀಲ ಉಂಟು ನೋಡಿ, ಅದು ಏನಾಗುತ್ತೆ ಮಣ್ಣಲ್ಲಿ ಬೆರೆಯುವುದಿಲ್ಲ, ಸಾವಿರಾರು ವರ್ಷಗಳ ಕಾಲ ಕೂಡ ಅಲ್ಲಿನೇ. ಅದಕ್ಕೇನು ಅದನ್ನು ಕೇತು ಅಂತ ಕರೆ, ಕೇತುವಿಗೆ ಸಾವಿಲ್ಲ, ಸಾವಿಲ್ಲದಂತೆ ಇರ್ತದೆ, ದೀರ್ಘಕಾಲ ಬಾಳಿಕೆ ಬರ್ತದೆ, ದೀರ್ಘಕಾಲವಾಗಿ. ಅದಕ್ಕೋಸ್ಕರ ಅದು ಕೇತುವಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ. ಆನಂತರ ಇದನ್ನು ಈ ರೀತಿಯಾಗಿ ಇಟ್ಕೊಂಡಾಗ ಏನಾಗುತ್ತೆ, ಅದು ಚಂದ್ರನಿಗೆ ಸಂಬಂಧಪಟ್ಟಂತೆ ಕೂಡ ಕೆಲಸ ಮಾಡ್ತದೆ. ಅರ್ಥ ಆಗುತ್ತೆ ನಿಮಗೆ? ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ. ಸಣ್ಣ ಸಣ್ಣ ವಿಚಾರಗಳೆಲ್ಲ ಬಟ್ ಪ್ರಾಬ್ಲಮ್ ಜಾಸ್ತಿನೇ ಕ್ರಿಯೇಟ್ ಮಾಡಿ. ಮತ್ತು ನಾವೇನು ಮಾಡಿರ್ತೇವೆ, ಆ ರೀತಿ ಎಲ್ಲ ಪ್ಲಾಸ್ಟಿಕ್ ಎಲ್ಲ ಜಮಾ ಮಾಡಿ ಇಟ್ಟಿರ್ತೇವೆ ಮನೆಯಲ್ಲಿ. ಕೆಲವರಿಗೆಲ್ಲ ಗಂಡ ಹೆಂಡತಿಗೆ ಕೆಲವರಿಗೆಲ್ಲ ಒಂದು ಅಭ್ಯಾಸ ಉಂಟು, ಯಾವುದನ್ನು ಕೂಡ ಬಿಸಾಡೋದಿಲ್ಲ, ಎಲ್ಲವನ್ನು ಕೂಡ ಇದು ಮಾಡೋದು ಪಕ್ಕದಲ್ಲಿ ಹಾಕಿಬಿಡೋದು, ಮಾಡೋದು ಪಕ್ಕದಲ್ಲಿ ಡಂಪ್ ಮಾಡಿಬಿಡೋದು ಅಲ್ವಾ, ಎಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಲ್ವಾ. ಅದರ ಮುಖಾಂತರ ಮತ್ತೆ ಜಾತಕ ತೋರಿಸ್ಲಿಕ್ಕೆ ಹೋಗುದು, ನನ್ನ ಜಾತಕದಲ್ಲಿ ಅದುಂಟು ಇದುಂಟು, ಯಾವುದು ಕೂಡ ಇರೋದಿಲ್ಲ, ಮನೆಯಲ್ಲೇ ತೊಂದರೆ ಇರ್ತದೆ. ಬಟ್ ಮನೆಯಲ್ಲಿ ಸರಿ ಮಾಡ್ಕೊಳ್ಳಿ ಅಂದರೆ ಅದು ಕೂಡ ಆಗದಂಥ ವಿಚಾರ ಕೆಲವರಿಗೆಲ್ಲ, ಏನು ಮಾಡೋಕ್ಕಾಗಲ್ಲ, ಓಕೆನಾ? ಅರ್ಥ ಆಗುತ್ತೆ ನಿಮಗೆ? ಅರ್ಥ ಆದರೆ ತುಂಬ ಚೆನ್ನಾಗಿದೆ. ತುಂಬ ಹಣಕಾಸಿನ ತೊಂದರೆಯನ್ನು ಅನುಭವಿಸುವವರು ಏನು ಮಾಡಿ, ಆದಷ್ಟು ನಿಮ್ಮ ಎಲ್ಲೋ ಒಂದು ಕಡೆ ಪ್ಲಾಸ್ಟಿಕ್ಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಮನೆಯಲ್ಲಿ ಸ್ವಲ್ಪ ನೋಡಲಿಕ್ಕೆ ಪ್ರಯತ್ನ ಮಾಡಿ, ತುಂಬ ಚೆನ್ನಾಗಿ ಅದು ಕೆಲಸ ಅಂತೂ ಮಾಡಿದೆ. ಓಕೆ, ಈಗೇನು ಮಾಡೋಣ ನಾವು? ಸೊ ಈಗ ಈ 26 ಅಕ್ಷರಗಳು, ಎ ಐ ಜೆ ಕ್ಯೂ ವೈ ಅಲ್ವಾ, ಎ ಐ ಜೆ ಕ್ಯೂ ವೈ, ಎ ಐ
ಇಂಪ್ರೂವ್ಮೆಂಟ್ ಕೂಡ ಹೌದು, ಆನಂತರ ಅದನ್ನು ಅಬಂಡೆನ್ಸ್ ಆಗಿ ದೊಡ್ಡ ಮಟ್ಟದಲ್ಲಿ ಮಾಡೋ ಬಗ್ಗೆ ನಿಮಗೆ ಚಿಂತೆ ಇರ್ತದೆ. ಯಾರಿಗೆ AIJQY ಅಕ್ಷರದವರಿಗೆ ಬಿಸ್ನೆಸ್ಸನ್ನು ದೊಡ್ಡ ಮಟ್ಟಿಗೆ ಮಾಡಬೇಕೆನ್ನೋ ಒಂದು ಚಿಂತೆ ಬಂದಿರ್ತದೆ. ಸೊ ಅದಕ್ಕೋಸ್ಕರ ನಿಮಗೆ ಸಲಹೆ ಸೂಚನೆಗಳು ಖಂಡಿತ ಸಿಗ್ತವೆ. ಬಟ್ ಈಗ ಏನೋ ಗ್ರಹಣ ಬರ್ತಾ ಉಂಟು, ಅದಕ್ಕೋಸ್ಕರ ಸ್ವಲ್ಪ ದಿನ ಹಿಂದೆ ತೊಗೊಂಡೋಗಿ, ಮತ್ತೆ ನಿಮಗೆ ಅದು ಸಕ್ಸಸ್ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿರ್ತದೆ. ಓಕೆ, ಗೊತ್ತಾಗ್ಬಿಡ್ತು. ಇನ್ನು BKR ಅಕ್ಷರಕ್ಕೆ ಏನಪ್ಪ ಆಗುತ್ತೆ, ಒಂದು ಮನೆಗೆ ಸಂಬಂಧಪಟ್ಟಂತೆ, ಜಾಗಕ್ಕೆ ಸಂಬಂಧಪಟ್ಟಂತೆ, ಮತ್ತು ಸಾಲಕ್ಕೆ ಸಂಬಂಧಪಟ್ಟಂಥ ಒಂದು ಚಿಂತೆ ನಿಮ್ಮನ್ನು ವಿಶೇಷ ರೀತಿಯಲ್ಲಿ ಕಾಡುತ್ತೆ. ಇದು ಒಂದು ವಾರಗಳ ಕಾಲದ್ದು ಹೇಳ್ತಾ ಇದ್ದೇನೆ. ಓಕೆ, ಒಂದು ವಾರಗಳ ಕಾಲ ಬರುವ ಮಂಗಳವಾರದವರೆಗೆ ಇದು ನಡೀತಾನೆ ಇರ್ತದೆ. ಅಂದರೆ ಮನೆಗೆ ಸಂಬಂಧಪಟ್ಟಂತೆ, ಜಾಗಕ್ಕೆ ಸಂಬಂಧಪಟ್ಟಂತೆ, ಆನಂತರ ನಿಮ್ಮ ಲೋನ್ಗೆ ಸಂಬಂಧಪಟ್ಟಂತೆ ಅಥವಾ ಹಣಕಾಸಿಗೆ ಸಂಬಂಧಪಟ್ಟ ವಿಶೇಷ ರೀತಿಯಲ್ಲಿ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು BKR ಅಕ್ಷರಕ್ಕೆ ಸ್ವಲ್ಪ ಜಾಗ್ರತೆ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು ಅಂತ ಹೇಳ್ತೇನೆ. ಅದೇ ರೀತಿ CGLS ಅಕ್ಷರ ಅಲ್ವಾ, CGLS ಅಕ್ಷರಕ್ಕೆ ಏನಪ್ಪ ಆಗುತ್ತೆ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದರೆ ಜಸ್ಟ್ ಮಾತಾಡಬೇಡ. ಹಲೋ, ನಮಸ್ತೆ. ಸರಿ, ಅರ್ಜುನ್ ಅಂತ ಕಾರ್ಕಳದಿಂದ. ಸರಿ, ಯಾರ ಬಗ್ಗೆ ತಿಳ್ಕೊಬೇಕು ಸರ್? ಸರ್, ನನ್ನ ಬಗ್ಗೆ ಏನು ತಿಳ್ಕೊಬೇಕು? ನಿಮ್ಮ ಹುಟ್ಟಿದ ದಿನಾಂಕ? ನಮ್ದು 23/10/89. ಸಮಯ ಹೇಳಿ ಸರ್. ಸಮಯ ಗೊತ್ತಿಲ್ಲ ಸರ್. ಜಾತಕ ಇಲ್ವಾ ಸರ್ ನಿಮ್ದು? ಜಾತಕ ಇಲ್ಲ ಸರ್. ಓಕೆ, ಸಮಯ ಇಲ್ಲ ಅಂದ್ರೆ ಈಗಿನ ಸಮಯ. ಡೇಟ್ ಕರೆಕ್ಟ್ ಅದು 23/10/1989. ಅದು ಕರೆಕ್ಟ್ ಅಂತ ಕೇಳಿದ್ದು ನಾನು. ಡೇಟ್ ಕರೆಕ್ಟ್? ಡೇಟ್ ಕರೆಕ್ಟ್. ಓಕೆ, ಸೊ ನಕ್ಷತ್ರ ಏನಾದ್ರು ಗೊತ್ತಾ ಸರ್ ನಿಮ್ಗೆ? ಕರ್ಕಟಕ ರಾಶಿ ಅಲ್ಲ, ಆಶ್ಲೇಷ ನಕ್ಷತ್ರ ಕರ್ಕಟಕ ರಾಶಿ ಅಲ್ವಾ? ಓಕೆ, ಸೊ ಅದು ಸರಿಯಾ ಅಂತಾದ್ರೆ ಇಲ್ಲಿ ಏನಾಗುತ್ತೆ ನಿಮಗೆ, ಶುಕ್ರ ದಶ ನಡೀತೊಂಡು. ಓಕೆ, ಶುಕ್ರದ ಏನಾಗಿದೆ, ಶುಕ್ರ ದಶ ನಡೀತಿದೆ. ಶುಕ್ರ ಒಳ್ಳೆ ಫಲವನ್ನು ಕೊಡ್ತಾನೆ? ನಾನು ಇಲ್ಲ ಅಂತ ಹೇಳ್ತೀನಿ, ಶುಕ್ರ ನಿಮಗೆ ಒಳ್ಳೆ ಫಲವನ್ನು ಕೊಡೋದಿಲ್ಲ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಆದ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ತಾನೆ ಅಂತ ಇಂಡಿಕೇಷನ್ ಉಂಟು. ಸ್ವಲ್ಪ ಕೇರ್ ತಗೊಳ್ಳಿ. ಓಕೆ, ಎರಡನೇದಾಗಿ ಏನಾಗುತ್ತೆ, ಈ ಜಾತಕದಲ್ಲಿ ನಿಮಗೆ ಬುಧ ದಶ ಬುಧ ಭುಕ್ತಿ ನಡೀತೊಂಡು. ಏನು ಬುಧ ಭುಕ್ತಿ ನಡೀತು? ಬುಧ ಭುಕ್ತಿ ನಡೆಯುವಾಗ ಏನಾಗುತ್ತೆ, ಹಣಕಾಸು ಮತ್ತು ಭೂಮಿ ಸಂಬಂಧ ವಿಚಾರಗಳಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು, ಟೆನ್ಷನ್ ಬರುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಸರ್. ಯಾವುದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು ಹೇಳಿ ಸರ್? ನನ್ನ ಆರೋಗ್ಯ ಬಗ್ಗೆ ಮತ್ತು ಫೈನಾನ್ಸ್. ಹಣ ಬರ್ತಾ ಇದೆ, ತೊಂದರೆ ಇಲ್ಲ, ಬಟ್ ಆದರೂ ಫೈನಾನ್ಸ್ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ. ಬರ್ತಾ ಇದೆ, ತುಂಬಾನೇ ಹಣ ಬರ್ತದೆ, ರೊಟೇಷನ್ ಆಗ್ತದೆ, ಬಟ್ ಹಣ. ಏನ್ ಕೆಲಸ ಮಾಡ್ತೀರಿ ಸರ್, ಅದನ್ನ ಹೇಳಿ ನನಗೆ. ಏನ್ ಸರ್? ಏನ್ ಕೆಲಸ ಮಾಡ್ತೀರಾ ನೀವು? ನಾನು ಬಿಸ್ನೆಸ್ ಮಾಡ್ತಿದ್ದೇನೆ ಸರ್, ಕಾಂಟ್ರಾಕ್ಟ್ ಮಾಡ್ತಿದ್ದೀನಿ. ಹಾಂ, ಸರಿ, ಓಕೆ. ನೋಡಿ, ಇಲ್ಲಿ ನಾನು ಮೊದಲೇ ಹೇಳಿದೆ ನಿಮ್ಗೆ ಏನಾಗುತ್ತೆ ಅಂದರೆ, ಶುಕ್ರ ದಶ ನಡೆಯುವಾಗ ನೀವು ತುಂಬ ಜಾಗೃತರಾಗಿರಿ, ಮೋಸ ಹೋಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಉಂಟು ಸರ್. ಆರೋಗ್ಯದ ವಿಚಾರದಲ್ಲಿ ನೋಡಿ, ಆರೋಗ್ಯದ ವಿಚಾರದಲ್ಲಿ ತುಂಬ ಗಮನ ಕೊಡಬೇಕು. ಇಲ್ಲಿ ಒಂದು ಮಾತು ಹೇಳ್ತೀನಿ ನಿಮಗೆ, ಆರೋಗ್ಯದ ವಿಚಾರದಲ್ಲಿ ಏನಾಗುತ್ತೆ ಅಂದರೆ ಮೇಜರ್ ಪ್ರಾಬ್ಲಮ್ ಆಗುವ ಸಾಧ್ಯತೆ ಉಂಟು ಸರ್. ಓಕೆನಾ? ಏನಾಗುತ್ತೆ, ಮೇಜರ್ ಪ್ರಾಬ್ಲಮ್ ಆರೋಗ್ಯದಲ್ಲಿ ಬರುತ್ತೆ ನಿಮಗೆ. ಬಿ ಕೇರ್ಫುಲ್, ತುಂಬ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ತೊಂದರೆ ಆದರೂ ಕೂಡ ಡಾಕ್ಟರ್ ಬಳಿಗೆ ಹೋಗಿ ಟ್ರೀಟ್ಮೆಂಟ್ ಪಡ್ಕೊಳ್ಳಿ, ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಈಗ ಬುಧ ಭುಕ್ತಿ ನಡೆಯುವುದರಿಂದ ನಿಮಗೆ ಹಣಕಾಸಿನ ಪ್ರಾಬ್ಲಮ್ ಅಂತ ಹೇಳ್ತೇನೆ, ಅನಂತರ ಅದು ಸರಿಯಾಗುತ್ತೆ, ಅದರಲ್ಲಿ ಪ್ರಾಬ್ಲಮ್ ಇಲ್ಲ. ಬಟ್ ನೀವೇನು ಮಾಡಿ ಅಂದರೆ, ಶುಕ್ರವಾರ ದಿವಸ ಸ್ವಲ್ಪ ತುಪ್ಪವನ್ನು ದೇವಿ ದೇವಸ್ಥಾನಕ್ಕೆ ದಾನ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್ ನಿಮಗೆ. ಆ ಪ್ರಾಬ್ಲಮ್ ಏನು ಅದು ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಬೇರೆ ಏನು ಮಾಡಬೇಕಂತೀನಲ್ಲ. ಓಕೆನಾ? ಓಕೆ ಸರ್. ಸರಿ, ಒಳ್ಳೆಯದಾಗಲಿ ಸರ್, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ತುಂಬ ಧನ್ಯವಾದಗಳು. ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಪ್ಪ, ಇಲ್ಲಾಂದರೆ ಮೇಜರ್ ಪ್ರಾಬ್ಲಮ್ ಆಗಿ ತುಂಬ ತೊಂದರೆ ಕ್ರಿಯೇಟ್ ಆಗ್ಬೋದು. ಆ ರೀತಿಯಾಗಿ ಉಂಟು ಜಾತಕ. ಓಕೆ, ರೈಟ ಬಂದ ಮೇಡಮ್. CGLS ಅಕ್ಷರ, CGLS. ಓಕೆ, CGLS ಅಕ್ಷರಕ್ಕೆ ಏನಾಗುತ್ತೆ, ಅವ್ರಿಗೆ ಗಂಡು ಮಕ್ಕಳಿದ್ರೆ ಗಂಡು ಮಕ್ಕಳ ಬಗ್ಗೆ ವಿಶೇಷ ಚಿಂತೆ ಕ್ರಿಯೇಟ್ ಆಗುತ್ತೆ. ಆನಂತರ ಕೆಲಸದ ಬಗ್ಗೆ ವಿಶೇಷ ಚಿಂತೆ ಕ್ರಿಯೇಟ್ ಆಗುತ್ತೆ. ಅದ್ರ ಜೊತೆಗೆ ತುಂಬ ಸಿಟ್ಟು ಬರುತ್ತೆ ನಿಮಗೆ ಅಲ್ವಾ. ನಿಮ್ಮ ಸಿಟ್ಟು ಎಲ್ಲಿವರೆಗೆ ಇರ್ತದೆ ಅಂದರೆ, ಏನೋ ತೋಡ್ಫೋಡ್ ಮಾಡೋಣ, ಎಲ್ಲವನ್ನು ತೆಗೆದು ಬಿಸಾಡೋಣ, ಆ ರೀತಿಯಾಗಿ ಸಿಟ್ಟು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಸಿಟ್ಟನ್ನು ಕಡಿಮೆ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಅನ್ಯಥಾ ಎಲ್ಲೋ ಒಂದು ಕಡೆ ಅನಾಹುತಗಳಾಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಅದರ ಬಗ್ಗೆ ಗಮನ ಕೊಡಿ. ಅದರೂ ಕೂಡ CGLS ಅಕ್ಷರಕ್ಕೆ ವಿಶೇಷ ರೀತಿಯಲ್ಲಿ ಗಂಡು ಮಕ್ಕಳ ಬಗ್ಗೆ ಚಿಂತೆ ಅಂದು ಬಂದೇ ಬರ್ತದೆ. ಗಂಡು ಮಕ್ಕಳು ಇದ್ದರೆ ಗಂಡು ಮಕ್ಕಳು ಸರಿ ಇಲ್ಲ ಅಂತ ಚಿಂತೆ, ಗಂಡು ಮಕ್ಕಳು ಇಲ್ಲ ಅಂದರೆ ಗಂಡು ಮಕ್ಕಳು ಬೇಕು ಅಂತ ಚಿಂತೆ, ಈ ರೀತಿಯಾಗಿ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡ್ತದೆ. ಅದರ ಬಗ್ಗೆ ತುಂಬ ಗಮನ ಕೊಡಿ. ತುಂಬ ಚೆನ್ನಾಗಿ ಅದು ವರ್ಕ್ ಅಂತೂ ಆಗಿ ಆಗಿದೆ. ಓಕೆ, ನಾನು ಗೊತ್ತಾಯ್ತು ನಿಮಗೆ CGLS ಅಕ್ಷರ ಒಂದು ವಾರಗಳ ಕಾಲ. ಓಕೆ, ಆನಂತರ ಮತ್ತೆ ಹೇಳಿಕೊಡ್ತೇನೆ ನಿಮಗೆ. ಅದೇ ರೀತಿ DMT ಅಕ್ಷರ ಅಂದರೆ ರಾಹುವಿನ ಅಕ್ಷರಗಳು, ಡಿ ಮತ್ತು ಎಂ ಮತ್ತು ಟಿ, DMT ಅಕ್ಷರ. DMT ಅಕ್ಷರದವರು ರಾಹು ಎಲ್ಲಿದ್ದಾನೆ, ಈಗ ರಾಹು ಮಿಥುನ್ ರಾಶಿಯಲ್ಲಿದ್ದಾನೆ, ಡ್ಯುವೆಲ್ ಸೈನಲ್ಲಿದ್ದಾನೆ, ಅಂದರೆ ದ್ವಿಸ್ವಭಾವದ ರಾಶಿಯಲ್ಲಿ ರಾಹು ಇದ್ದಾನೆ. ಒಮ್ಮೆ ನಿಮಗೆ ಒಳ್ಳೇದು ಮಾಡಬೇಕಂತ ಅನಿಸ್ಬೋದು, ಒಮ್ಮೆ ನಿಮಗೆ ಕೆಟ್ಟದ್ದು ಮಾಡಬೇಕಂತ ಅನಿಸ್ಬೋದು. ಎಲ್ಲೊಂದು ಕಡೆ ದ್ವಿಸ್ವಭಾವ ರೀತಿಯಲ್ಲಿ ಇರ್ತೀರ, ಒಮ್ಮೆ ಒಂದು ಥರ ಇರ್ತೀರ, ಮತ್ತೊಮ್ಮೆ ಬೇರೆನೇ ಥರ ಇರ್ತೀರ ಅಂತ ಒಂದು ಪರಿಸ್ಥಿತಿ ನಿಮ್ಮನ್ನು ಕಾಡ್ತಾ ಇರ್ತದೆ. ಆದರೆ ಅಲ್ಲಿ ಏನಾಗುತ್ತೆ ಅಂದರೆ ಗುರು ದೃಷ್ಟಿ ಇಟ್ಬಿಟ್ಟಿದ್ದಾರೆ, ಅದರಿಂದ ಕೆಲವೊಂದು ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಖಂಡಿತ ಉಂಟು ಅಂತ ಹೇಳ್ತೇನೆ. ಬಟ್ ಬೇರೆಯವರಿಗೆ ಬೇಕಾಗಿ ಷಡ್ಯಂತ್ರನ ನಿರೂಪಣೆ ಮಾಡಲಿಕ್ಕೆ ಹೋಗಬೇಡಿ. ಏನೋ ಒಂದು ಷಡ್ಯಂತ್ರ ಯಾರೋ ಏನೋ ಮಾಡಿರ್ತಾರೆ, ಅದಕ್ಕೋಸ್ಕರ ಷಡ್ಯಂತ್ರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಹಿಂದಿನಿಂದ ಯಾರಿಗೂ ಕೂಡ ಷಡ್ಯಂತ್ರ ಮಾಡಬೇಡಿ ಅಂತ ಹೇಳ್ತೇನೆ. ಅದೆಲ್ಲ ಮಾಡಿಲ್ಲ ಅಂದರೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. DMT ಅಕ್ಷರದವರು ತುಂಬ ಚೆನ್ನಾಗಿ ನಿಮ್ಮನ್ನು ನೀವು ಮುಂದುವರಿಸ್ಕೊಂಡು ಖಂಡಿತ ಹೋಗ್ಬೋದು ಅಂತ ಹೇಳಿದ್ರೆ. ಓಕೆ, ಆನಂತರ ನಿಮಗೆ ವಿಶೇಷ ರೀತಿಯಲ್ಲಿ DMT ಆಯಿತು. ಈಗ EHNX, ಓಕೆ, ನಂಬರ್ 5 ಅಂದರೆ ಬುಧನ ಅಕ್ಷರಗಳು. EHNX ಅಕ್ಷರದವ್ರಿಗೆ ಏನಪ್ಪ ಆಗುತ್ತೆ ಹೇಳಿಕೊಡ್ತೇನೆ, ಕರೆಯಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ, ನಮಸ್ತೆ.
ಹಲೋ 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 ನಮಸ್ತೆ ನಮಸ್ತೆ ಯಾರು ಮಾತಾಡ್ತಿದ್ದೀರಿ ಸರ್ ಇಲ್ಲಿಂದ ಅಜಯ್ ಶೆಟ್ಟಿ ಕಾರ್ಕಳ ಸರ್ ಯಾರ ಬಗ್ಗೆ ತಿಳ್ಕೋಬೇಕು ಸರ್ ನಮ್ಮ ಬಗ್ಗೆ ನಿಮ್ಮ ಹುಟ್ಟಿದ ದಿನಾಂಕ 22/5/2001 ಟೈಮ್ ಹೇಳಿ ಸಮಯ ಹೇಳಿ 8:28 6:28 8:08 ಸರ್ ಸರಿ ಹೇಳಿ ಸರ್ ಕೇಳಲಿಲ್ಲ ಸರ್ ಹೇಳಿ 8:28 28 ನಿಮಿಷ ಯಾವಾಗ ಅದು ರಾತ್ರಿನ ಬೆಳಿಗ್ಗೆನಾ ಬೆಳಿಗ್ಗೆ 8:28 ಓಕೆ ಭರಣಿ ನಕ್ಷತ್ರ ಮೇಷರಾಶಿ ಜಾತಕನ ಇದು ಸರಿ ಭರಣಿ ನಕ್ಷತ್ರ ಮೇಷರಾಶಿ ಜಾತಕ ಪ್ರಶ್ನೆ ನೀವೇ ಮಾಡಿ ಸರ್ ಏನು ತಿಳ್ಕೊಬೇಕು ಹೇಳಿಬಿಡಿ ಅದು ನಾನು ಇವತ್ತು ಮನೆಯಲ್ಲಿ ಇರ್ತೀನಿ ಸರ್ ಈ ಜಾತಕವನ್ನು ತಂದು ತೋರಿಸಿ ನಾನು ಫ್ಯೂಚರ್ ಹೇಳಿಕೊಡ್ತೇನೆ ಸರಿನಾ ಓಕೆ ಒಳ್ಳೇದಾಗಲಿ ಸರ್ ಹೋಗಿ ಬನ್ನಿ ಕರೆ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು ತಮಗೆ ಓಕೆ ರೈಟ್ ಬಂದ ಮೇಡ ಈಗ EHNX ಓಕೆ EHNX ಅಕ್ಷರಕ್ಕೆ ಏನಪ್ಪ ಆಗುತ್ತೆ EHNX ನೋಡಿ EHNX ಅಕ್ಷರ ತುಂಬ ಜಾಗ್ರತೆ ಮಾಡಬೇಕಾಗುತ್ತೆ ಯಾಕಂದರೆ ಬುಧನಿಗೆ ಸಂಬಂಧಪಟ್ಟಂಥ ಅದು ಅಕ್ಷರಗಳಾಗಿರ್ತವೆ ಬುಧನ ರಾಶಿಯಲ್ಲಿ ಯಾರಿದ್ದಾರೆ ಮೊದಲೇ ರಾಹು ಇದನ್ನು ಷಡ್ಯಂತ್ರಕ್ಕೆ ಒಳಗಾಗಿಬಿಡ್ತೀರಾ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ನಿಮಗೆ ತುಂಬ ಸುಲಭ ಅಲ್ಲ ನೋವುಂಟು ಮಾಡುತ್ತೆ ನಿಮಗೆ ನೋವುಂಟು ಮಾಡುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ನೀವು ನೋವನ್ನು ಅನುಭವಿಸ್ತಾರೆ ಇಂಡಿಕೇಷನ್ ಉಂಟು ಅದಕ್ಕೋಸ್ಕರ ನೀವೇನು ಮಾಡಿ ಅಂದರೆ ಸಾಧಾರಣ ಮಟ್ಟಿಗೆ ಸಲಹೆಗಳನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು ಸ್ವಲ್ಪ ನ್ಯೂಟ್ರಲ್ ಆಗಲಿಕ್ಕೆ ಪ್ರಯತ್ನ ಮಾಡಿ ಯಾವುದೇ ಕಾರಣ ಕೊಡು ಅದರೊಳಗೂ ಫೇಸ್ಬುಕ್ ಅದು ಇದು ಹೋಗಿ ಯಾರಿಗಾರಿಗೆ ಏನೇನೋ ಕಮೆಂಟ್ಸ್ ಹಾಕಬೇಡಿ ನೋಡಿ ಅದು ಕುಂದಾಪುರದ ಒಬ್ಬ ಯುವಕ ಯಾರೋ ಹರೀಶ್ ಅಂತ ಹೆಚ್ಚಕ್ಷರಲ್ವಾ ಏನೋ ಒಂದು ಮಾಡಿಕೊಂಡು ಈಗ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾರೆ ಸೊ ಇಂಥ ಪರಿಸ್ಥಿತಿ ನಿಮಗೂ ಕೂಡ ನಿರ್ಮಾಣ ಆಗ್ಬೋದು EHNX ಅಕ್ಷರ ಯಾರಿಗೆಲ್ಲ ಉಂಟು ಅವ್ರಿಗೆಲ್ಲರಿಗೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತೇಳಿ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು ಅದ್ರ ಜೊತೆಗೆ ಏನಾಗುತ್ತೆ ಬುಧ ಈಗ ವೃಶ್ಚಿಕ ರಾಶಿಯಲ್ಲಿ ಇದ್ದಾನೆ ವೃಶ್ಚಿಕ ರಾಶಿಯಲ್ಲಿ ಓಕೆ ಇಲ್ಲಿವರೆಗೆ ವೃಶ್ಚಿಕ ರಾಶಿಯಲ್ಲಿ ಬುಧ ಇದ್ದಾನೆ ಈಗ ನೋವು ಅನುಭವಿಸ್ತೀರಂತ ವೃಶ್ಚಿಕ ರಾಶಿ ಅಂದರೆ ಜಲತತ್ವದ ರಾಶಿ ಜಲತತ್ವದ ರಾಶಿಯಲ್ಲಿ ಬುಧ ಬಂದು ಸೇರ್ಕೊಂಬಿಟ್ಟಿದ್ದಾನೆ ಬುಧ ಬಂದು ಸೇರ್ಕೊಂಬಿಟ್ಟಾಗ ಏನಾಗುತ್ತೆ ಹಿಂದೆ ಮಾಡಿದ ಘಟನೆ ನಾನೇನೋ ತಪ್ಪು ಮಾಡಿದೆ ನಾನೇನು ತಪ್ಪು ಮಾಡಿದೆ ಅದೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿ ಬಿಡ್ತದಪ್ಪ ಅಂಥ ಒಂದು ಪರಿಸ್ಥಿತಿ ಆದರೆ ಈಗೇನು ಮಾಡ್ತಾನೆ ಬುಧ ನಾಳೆ 25 ತಾನೆ ನಾಳೆ ಏನು ಮಾಡ್ತಾನೆ ಬುಧ ಧನುರಾಶಿಯನ್ನು ಹೋಗಿ ಸೇರ್ಕೊಳ್ತಾನೆ ಅಂದರೆ ಮಾತ ಗುರುವಿನ ರಾಶಿಗೆ ಹೋಗ್ತಾನೆ ಗುರುವಿನ ರಾಶಿಯಲ್ಲಿ ಹೋದಾಗ ಅಲ್ಲಿ ಮೊದಲು ಯಾರಿರ್ತಾರೆ ಅಲ್ಲಿ ಸೂರ್ಯ ಇರ್ತಾನೆ ಅನಂತರ ಗುರು ಅನಂತರ ಕೇತು ಅನಂತರ ಶನಿ ಇರ್ತಾರೆ ಓಕೆ ಅಲ್ಲಿ ಸೂರ್ಯನಿಗೆ ಟಚ್ ಆಗ್ತಾರೆ ಅದಾಗೇನಾಗುತ್ತೆ ಯಾವಾಗ ಧನುರಾಶಿಯನ್ನು ಭೇಟಿ ಮಾಡ್ತಾನೆ ಯಾರು ಬುಧ ಆಗ ನಿಮಗೆ ಸಲಹೆಗಳು ಸಿಗ್ಬೋದು ಒಳ್ಳೆ ಒಳ್ಳೆ ಸಲಹೆಗಳು ಸಿಗ್ಬೋದು ಸರ್ಕಾರದ ಮುಖಾಂತರ ಸಲಹೆಗಳು ಸಿಗ್ಬೋದು ಅಥವಾ ಗುರುಜನರ ಮುಖಾಂತರ ಸಲಹೆಗಳು ಸಿಗ್ಬೋದು ಆ ಸಲಹೆಗಳನ್ನು ಪಡ್ಕೊಂಡು ನೀವು ನಿಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯತೆ ಉಂಟು ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ ಅದೇ ರೀತಿ ಮತ್ತೆ ಕೂಡ ಹೇಳ್ತೇನೆ EHNX ಅಕ್ಷರದವರು ಬರುವ ಸೆಪ್ಟೆಂಬರ್ವರೆಗೆ ಕೂಡ 2020 ಸೆಪ್ಟೆಂಬರ್ವರೆಗೆ ಕೂಡ ದಯವಿಟ್ಟು ಯಾರಿಗೂ ಕೂಡ ಹಣ ಕೊಡ್ದು ದೊಡ್ಡ ಮಟ್ಟಿನ ಹಣ ಕೊಡೋದಾಗಲಿ ಯಾರಿಗೂ ಫ್ರಾಡ್ ಮಾಡೋದಾಗಲಿ ಯಾರಿಗೂ ಷಡ್ಯಂತ್ರ ಮಾಡೋದು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ ಕಾರಾಗೃಹ ವಾಸವನ್ನು ಮಾಡುವಂಥ ಯೋಗ ಭಾಗ್ಯ ನಿಮ್ಮ ಪಾಲಿಗಂತೂ ಇದ್ದೇ ಇದೆ ಏನು ಮಾಡೋಕ್ಕಾಗಲ್ಲ ತುಂಬ ನಮ್ಮ ಜಾಗ್ರತೆ ನಮ್ಮ ಕೈಯಲ್ಲಿದ್ದರೆ ಯಾರು ಏನು ಕೂಡ ಮಾಡುವ ನಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ ಹೊರತು ಯಾರಿಗೂ ಕೂಡ ಏನನ್ನು ಮಾಡ್ಕೊಂಡು ಹೋಗಬೇಡಿ ಅದೇ ರೀತಿ ಫೇಸ್ಬುಕ್ಕಲ್ಲಿ ಹೋಗಿ ಯಾರಿಗೂ ಕೂಡ ಕಮೆಂಟ್ಸನ್ನು ಹಾಕಬೇಡಿ ಬ್ಯಾಡ್ ಕಮೆಂಟ್ಸನ್ನು ಹಾಕಬೇಡಿ ಅಂತ ಹೇಳ್ತೇನೆ ಸೊ ಇದೆಲ್ಲ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಯಾಕಂದರೆ ಕನೆಕ್ಟಿವಿಟಿ ಫೇಸ್ಬುಕ್ನ ಜಾಗದಲ್ಲಿ ಯಾರಿದ್ದಾರೆ ಮಿಥುನ ರಾಶಿ ನೈಸರ್ಗಿಕ ಜನ್ಮಗಳಲ್ಲಿ ಮೂರನೇ ಮನೆ ಯಾರಿದ್ದಾರೆ ಅಲ್ಲಿ ರಾಹು ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ ಯಾರು ರಾಹು ಬಂದು ಸೇರ್ಕೊಂಡ್ಬಿಟ್ಟು ರಾಹು ಅಂದರೆ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥ ಆತನೇ ಕನೆಕ್ಟಿವಿಟಿ ಮಾಡುವಂಥದ್ದು ಆತ ಮೋಸ ಕೂಡ ಮಾಡ್ತಾನೆ ಗೊತ್ತಿಲ್ಲ ರಾಹು ಯಾವ ಸಮಯದಲ್ಲಿ ಯಾಕಂದರೆ ಡ್ಯುವೆಲ್ ಸೈನಲ್ಲಿದ್ದಾನೆ ಮೋಸ ಕೂಡ ಮಾಡ್ತಾನೆ ಒಳ್ಳೇದು ಕೂಡ ಮಾಡ್ಬೋದು ಕೆಲವೊಂದು ಬಾರಿ ನೆನ್ಪಿಟ್ಕೊಂಡು ತುಂಬ ಚೆನ್ನಾಗಿ ಅದರಿಂದಾಗಿ ಎಲ್ಲದಕ್ಕೂ ಹೈಲೈಟ್ ಏನು EHNX ಅಕ್ಷರದವರು ತುಂಬ ಜಾಗ್ರತೆ ಮಾಡಬೇಕು ಓಕೆನಾ ಇನ್ನು UVW ಓಕೆ UV ಮತ್ತು W ಅಕ್ಷರ ಏನಪ್ಪ ಆಗುತ್ತೆ ಹೇಳಿಕೊಡ್ತೇನೆ ಕರೆಯಲ್ಲಿದ್ದಾರೆ ಜಸ್ಟ್ ಮಾತಾಡಬೇಡ ಹಲೋ ಹಲೋ ದ ಪರ್ಸನ್ ಯು ಆರ್ ಸ್ಪೀಕಿಂಗ್ ವಿತ್ ನಮ್ಮ ಫೋನನ್ನು ಹೋಲ್ಡಲ್ಲಿ ಇಟ್ಬಿಟ್ಟಿದ್ದಾರೆ ಅಯ್ಯೋ ದೇವರೇ ಏನಪ್ಪ ಮಾಡ್ತೀರಾ ಓಕೆ ಏನು ಮಾಡೋಣ UVW ಅಕ್ಷರ ಓಕೆ UVW ಅಕ್ಷರಕ್ಕೆ ಏನಪ್ಪ ಆಗುತ್ತೆ UVW ಅಕ್ಷರಕ್ಕೆ UVW ಅಕ್ಷರಕ್ಕೆ ವಿಶೇಷ ರೀತಿಯಲ್ಲಿ ಖರ್ಜ ಸಾಲದ ಬಗ್ಗೆ ಚಿಂತೆ ಇರ್ತದೆ ತುಂಬ ಚಿಂತೆ ಮಾಡ್ಕೊಂಡಿರ್ತಾರೆ UVW ಅಕ್ಷರದವರು ತುಂಬ ನೋಡಿ ತುಂಬ ಪ್ರಾಬ್ಲಮನ್ನು ಅನುಭವಿಸಿ ಬಂದಾಯಿತು ಈ UVW ಅಕ್ಷರದವರು ಅದೇ ರೀತಿ ಈಗ ಏನಾಗುತ್ತೆ ಈಗ ಒಂದು ಮನೆ ಬಗ್ಗೆ ಜಾಗದ ಬಗ್ಗೆ ಸಾಲದ ಬಗ್ಗೆ ವಿಶೇಷ ಚಿಂತೆ ಇರ್ತದೆ ನಿಮಗೆ ಸೊ ಸ್ವಲ್ಪ ಸಮಯ ಇನ್ನೂ ಕೂಡ ಇಂದು ಸಾಲ ಮತ್ತು ಕೆಲವೆಲ್ಲ ಒಂದು ಮೆಂಟಲ್ ತುಂಬ ಡಿಸ್ಟರ್ಬೆನ್ಸ್ ಆಗಿರ್ತದೆ ಜಗಳ ಮಾಡುವಂಥ ಪರಿಸ್ಥಿತಿ ಯಾರ ಬಗ್ಗೆನೂ ತುಂಬ ಕೋಪ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಜಗಳನೇ ಮಾಡಿಬಿಡ್ತೀರ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಇವತ್ತು ನೋಡಿ ಇವತ್ತು ಚಂದ್ರ ಮತ್ತು ಬುಧ ಏನು ಮಾಡ್ತಾರೆ ಆತ ಕಾಂಬಿನೇಷನಲ್ಲಿದ್ದಾರೆ ಚಂದ್ರ ಮತ್ತು ಬುಧ ಇಬ್ಬರು ಕೂಡ ಚಂದ್ರ ಅನುರಾಧ ನಕ್ಷತ್ರ ಬುಧ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಇದ್ದುಕೊಂಡು ಏನು ಮಾಡ್ತಾರೆ ಅವರು ವೃಷಭ ರಾಶಿಯನ್ನು ನೋಡ್ತಾ ಇದ್ದಾರೆ ಅಂದರೆ
ಯು ವಿ ಡಬ್ಲ್ಯೂ ಅಕ್ಷರಕ್ಕೆ ಸಂಬಂಧ ಶುಕ್ರ ಕೆಲಸ ಮಾಡಿದ್ರೆ ಶುಕ್ರನ ರಾಶಿನ ಇಬ್ಬರು ನೋಡಿದ್ರೆ ಮಂಡೆ ಬಿಸಿ ಜಾಸ್ತಿ ಆಗುತ್ತೆ ಅಂತ, ಟೆನ್ಷನ್ ಜಾಸ್ತಿ. ಯಾಕೆ ಟೆನ್ಷನ್ ಜಾಸ್ತಿ ಆಗಿದೆ? ಯಾಕಂದರೆ ತುಲಾರಾಶಿಯಲ್ಲಿ ಒಬ್ಬ ಬಂದು ಮಂಗಳ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ, ಸಿಟ್ಟು ಜಾಸ್ತಿ ಕ್ರಿಯೇಟ್ ಆಗುತ್ತೆ. ಹಾಗಾದರೆ ಹಣಕಾಸಿನ ವಿಚಾರದಲ್ಲಿ ಪ್ರಾಬ್ಲಮನ್ನು ಅನುಭವಿಸ್ತೀರಾ ಅಥವಾ ಸಾಲ ಸೋಲ ಮಾಡಿಬಿಟ್ಟಿದ್ದೀರಾ ಅದನ್ನು ನಿಮಗೆ ಎಲ್ಲೊಂದು ಕಡೆ ಕಮಿಟ್ಮೆಂಟ್ ಪೂರ್ತಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಥವಾ ಇನ್ಸ್ಟಾಲ್ಮೆಂಟ್ ಕಟ್ಟಲಿಕ್ಕೆ ಆಗ್ತಿಲ್ಲ, ಆ ಬಗ್ಗೆ ತುಂಬಾ ಚಿಂತೆ ಮಾಡ್ಕೊಂಡಿರ್ತೀರಾ ಅಂತ ಒಂದು ಸಂದರ್ಭ ಈಗ ನಿರ್ಮಾಣ ಆಗಿದೆ. ಅದರ ಜೊತೆಗೆ ಶುಕ್ರ ಶ್ರವಣ ನಕ್ಷತ್ರದಿಂದ ಪ್ರಯಾಣ ಮಾಡುವಂಥ ಯೋಗ, ಶ್ರವಣ ನಕ್ಷತ್ರದಲ್ಲಿ ಶುಕ್ರ ಇರುವುದರಿಂದ ಪ್ರಯಾಣ ಮಾಡಿಸ್ತಾನೆ, ದೂರ ಹೋಗುವಂಥ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಬಟ್ ಇದೆಲ್ಲ ಟೆಂಪರರಿ ಅಲ್ವಾ, ಬರುವ ಮಂಗಳವಾರದವರೆಗೆ ಮಾತ್ರ, ಆನಂತರ ಎಲ್ಲವೂ ಕೂಡ ಸರಿಯಾಗುತ್ತೆ, ವರಿ ಮಾಡುವಂತಾಗುತ್ತೆ. ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ಲ ಅಂತ ಹೇಳಿದ್ರೆ ಓಕೆ, ನಾವು ಗೊತ್ತಾಯಿತು. ಆರನೇ ನಂಬರ್ ಕೂಡ ಗೊತ್ತಾಯಿದೆ. ಇನ್ನು ಏಳನೇ ನಂಬರ್ ಬಂದು ಕೇತುವಿಗೆ ಸಂಬಂಧಪಟ್ಟಂತೆ ಅಲ್ವಾ. ಯಾವುದು ಅಕ್ಷರಗಳು ಇರ್ತವೆ ಅದರಲ್ಲಿ? ಎಫ್ ಮತ್ತು ಝಡ್ ಅಕ್ಷರಗಳು ಅಲ್ವಾ. ಓ ಮತ್ತು ಝಡ್ ಅಕ್ಷರ ಕೇತುವಿನ ಅಕ್ಷರಗಳು ಏನಪ್ಪ ಮಾಡ್ತಾ ಇದೆ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ, ನಮಸ್ತೆ. ನಮಸ್ತೆ, ನಮ್ಗೊಂದು ಕೇಳಲಿಕ್ಕಿತ್ತು. ನಮಸ್ತೆ, ಯಾರು ಮಾತಾಡ್ತಿದ್ರಮ್ಮ, ಎಲ್ಲಿಂದ? ಮಂಗಳೂರಿನಿಂದ. ನಿಮ್ಮ ಹೆಸರು ಹೇಳಿ ತಾಯಿ? ರಶ್ಮಿ ಅಂತ. ಸರಿ, ಯಾರ ಬಗ್ಗೆ ತಿಳ್ಕೋಬೇಕು? ಮಗನ ಬಗ್ಗೆ ತಿಳ್ಕೋಬೇಕು. ಅವರ ಹೆಸರು, ಹುಟ್ಟಿದ ದಿನಾಂಕ? 2/11/81. ಸಮಯ? 6:30. ಬೆಳಿಗ್ಗೆ ಸಂಜೆ? ಹಲೋ, ಬೆಳಿಗ್ಗೆ. ನಮ್ಮ ಸಂಜೆ ಬೆಳಿಗ್ಗೆ. ಅಮ್ಮ ಟಿ ವಿ ನೋಡ್ಕೊಂಡು ಮಾತಾಡಬೇಡಿ. ಇಲ್ಲ ಇಲ್ಲ. ಹಾಂ, ಓಕೆ. ಸೊ ಈ ಜಾತಕ ಮೂಲ ನಕ್ಷತ್ರ ಧನುರಾಶಿಮ್ಮ. ಹೌದು ಅಲ್ವಾ? ಏನು ತಿಳ್ಕೊಳ್ಬೇಕು ತಾಯಿ, ಹೇಳಿಬಿಡಿ ನೀವೇ. ಅವನಿಗೊಂದು ಪ್ರಪೋಸಲ್ ವಿಷಯದಲ್ಲಿ ಕೇಳಲಿಕ್ಕಿತ್ತು. ಸರಿ, ಪ್ರಪೋಸಲ್ಗೆ ಏನು ಪ್ರಯತ್ನ ಮಾಡಿದ್ದೀರಮ್ಮ? ನೋಡ್ತಾ ಇದ್ದೇವೆ, ಎಲ್ಲಿ ಸಹ ಆಗ್ತಾ ಇಲ್ಲ. ನೋಡಿಮ್ಮ, ಅವನಿಗೆ ಕುಜ ದಶ ನಡೀತಾ ಉಂಟಮ್ಮ ಈಗ. ಒಳ್ಳೆ ಹುಡುಗ, ಓಕೆ, ನೋಡ, ತುಂಬ ಚೆನ್ನಾಗಿದ್ದಾನೆ ಹುಡುಗ. ಅವನಿಗೆ ಕುಜ ದಶ ನಡೀತು, ಕುಜ ದಶೆ ಸ್ಟಾರ್ಟ್ ಆಗಿದೆ. ಕುಜ ಏನು ಒಳ್ಳೆ ರಿಸಲ್ಟ್ ಕೊಡ್ತಾನೆ, ಜಸ್ಟ್ ಅದನ್ನು ಹೇಳ್ಕೊಡ್ತೇನೆ. ಕುಜ ಸ್ವಲ್ಪ ಕಾರ್ಯಕ್ಷೇತ್ರದಲ್ಲಿ ಇರಿಟೇಷನ್ ಉಂಟು ಮಾಡ್ತಾನಮ್ಮ, ಅದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತೇನೆ. ಕಾರ್ಯಕ್ಷೇತ್ರ ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ ಇರಿಟೇಷನ್ ಆಗುತ್ತೆ, ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ, ಅದರ ಬಗ್ಗೆ ಗಮನ ಕೊಡಿ ಒಂದು. ಎರಡನೇದಾಗಿ ಏನಾಗುತ್ತೆ, ಗುರುಭುಕ್ತಿ ನಡೀತಾನೆ. ಏನು ಗುರುಭುಕ್ತಿಯಲ್ಲಿ ಮದುವೆ ಆಗುತ್ತೆ, 100% ಮ್ಯಾರೇಜ್ ಆಗುತ್ತಮ್ಮ ಗುರುಭುಕ್ತಿಯಲ್ಲಿ. ಬರುವ ನನಗೆ ಹೇಳುತ್ತೆ ಇನ್ನೂ ಕೂಡ ಸ್ವಲ್ಪ ಸಮಯ ವೆಯ್ಟ್ ಮಾಡಬೇಕು ನೀವು, ಯಾಕಂದರೆ ಹೋದ ಸೆಪ್ಟೆಂಬರ್ನಲ್ಲಿ ಒಂದು ಯೋಗ ಇದ್ದದಮ್ಮ, ಸೆಪ್ಟೆಂಬರ್ನಲ್ಲಿ ವಧು ಬಂದಿತ್ತಮ್ಮ. ಅಯ್ಯೋ, ನಾನು ಹೇಳಿದ್ದು ನಿಮಗೆ ಕೇಳಿಸ್ತಾನೆ ಇಲ್ಲ. ಇನ್ನು 1 ವರ್ಷಗಳ ಕಾಲ ವೆಯ್ಟ್ ಮಾಡಬೇಕಮ್ಮ. ಹೀಗೆ ಬಂದಿದೆ, ಓಕೆ, ಗೊತ್ತಿಲ್ಲಮ್ಮ. ಸೊ 1 ವರ್ಷಗಳ ಕಾಲ ವೆಯ್ಟ್ ಮಾಡಿ, ಮದುವೆ ಅಂತೂ ಆಗಿ ಆಗುತ್ತೆ, ನೋ ಡೌಟ್ ಅಂತ ಹೇಳಿ. ಮದುವೆ ಆಗುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗಿದೆ, ಮದುವೆ ಅಂತೂ ಆಗಿ ಆಗುತ್ತೆ, ವರಿ ಮಾಡಬೇಡಿ. ನಿಮ್ಗೆ ಯಾವುದೇ ಇದು, ಯಾವುದೇ ವಧು ಬಂದರೂ ಕೂಡ ಅದನ್ನು ಮ್ಯಾಚ್ ಮಾಡಿ ಮದುವೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾರು ಯಾವುದ್ರಲ್ಲಿ ತಗೊಳ್ಬೇಕಮ್ಮ? ಕಾರ್ಯಕ್ಷೇತ್ರದಲ್ಲಿ ಜಗಳ ಉಂಟಾಗುತ್ತೆ, ಕಾರ್ಯಕ್ಷೇತ್ರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಅದರ ಬಗ್ಗೆ ಗಮನ ಕೊಡಿಮ್ಮ, ಓಕೆನಾ? ಓಕೆ, ಒಳ್ಳೆದಾಗ್ಲಿ, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬ ಧನ್ಯವಾದಗಳು. ಇಲ್ಲ, ಅಲ್ಲಿ ಕೆಲಸ ಹೊರಟೋಗುತ್ತೆ, ಇಲ್ಲಿ ಮದುವೆ ಆಗುತ್ತೆ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಓಕೆ, ಓ ಮತ್ತು ಝಡ್ ಅಕ್ಷರಕ್ಕೆ ಏನಾಗುತ್ತೆ ಅಪ್ಪ? ಕೇತುವಿನ ಅಕ್ಷರಗಳಲ್ವಾ, ಕೇತುವಿಗೆ ಶನಿ ಹತ್ತಿರ ಇದ್ದಾನೆ. ಅದಕ್ಕೋಸ್ಕರ ನಿಮಗೆ ವಿಶೇಷ ರೀತಿಯಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ವಿಶೇಷ ತೊಂದರೆಗಳು ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು, ಆರೋಗ್ಯದಲ್ಲಿ ಕೂಡ ತೊಂದರೆ ಕ್ರಿಯೇಟ್ ಆಗುವಂಥ ಸಾಧ್ಯತೆ ತುಂಬ ಜಾಸ್ತಿ ಅಂತ ಹೇಳಿದ್ದೇನೆ. ಮುಂದಿನ ದಿನಗಳಲ್ಲಿ ಒಳ್ಳೆ ರಿಸಲ್ಟ್ ಉಂಟು ನಿಮಗೆ, ಬಟ್ ಈ ಮೂಮೆಂಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿನೇ. ಬರುವ ಮಂಗಳವಾರದೊಳಗೆ ಸ್ವಲ್ಪ ಕೇರ್ ತಗೊಳ್ಳಿ, ಯಾವುದೇ ರೀತಿಯಲ್ಲಿ ಕೂಡ ಅವಸರದ ನಿರ್ಣಯಗಳನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ, ಓಕೆನಾ? ಇನ್ನು ನಮ್ಮ ನಂಬರ್ 8 ಅಂದರೆ ಶನಿಗೆ ಸಂಬಂಧಪಟ್ಟದ್ದು, ಶನಿಗೆ ಸಂಬಂಧಪಟ್ಟ ಅಂಕಿ ಅಕ್ಷರಗಳು ಯಾವುದೆಲ್ಲ? ಪಿ ಮತ್ತು ಎಫ್ ಅಕ್ಷರ ಅಲ್ವಾ. ಪಿ ಮತ್ತು ಎಫ್ ಅಕ್ಷರ ಶನಿಗೆ ಸಂಬಂಧಪಟ್ಟ, ಶನಿಯಲ್ಲಿದ್ದಾನೀಗ ಕೇತು ಜೊತೆಗೆ ಕಾಂಬಿನೇಷನ್ನಲ್ಲಿದ್ದಾನೆ ಅಂದರೆ ಕಾರ್ಯಕ್ಷೇತ್ರದಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಇದ್ದ ಕೆಲಸವನ್ನು ಬಿಡಬೇಕಾದಂಥ ಅನಿವಾರ್ಯತೆ ಬರ್ಬೋದು ನಿಮಗೆ, ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ನಿಮಗೆ. ಬರುವ ಜನವರಿವರೆಗೆ ಪ್ರಾಬ್ಲಮ್ ವಿಶೇಷ ರೀತಿಯಲ್ಲಿ ಇರುವಂಥದ್ದು ನಿಮಗೆ, ಜನವರಿ 25 ತಾರೀಖಿನವರೆಗೆ. ಆನಂತರ ಪರವಾಗಿಲ್ಲ, ಯಾವಾಗ ಕೇತುವಿನಿಂದ ವಿಮುಕ್ತನಾಗ್ತಾನೆ ಯಾರು? ಶನಿ ಕೇತುವಿನಿಂದ ಆಚೆ ಹೋಗಿಬಿಡ್ತಾನೆ, ಮಕರಾಶಿ ಹೋಗಿಬಿಡ್ತಾನೆ. ಆ ಮೂಮೆಂಟಲ್ಲಿ ಅಂತಹ ಸಮಸ್ಯೆಗಳು ನಿಮ್ಮನ್ನು ಕಾಡುವುದಿಲ್ಲ ಅಂತ ಹೇಳಿದೆ. ತುಂಬ ಚೆನ್ನಾಗಿದೆ ಕೆಲಸ ಮಾಡಿದೆ, ಓಕೆನಾ? ಸೊ ವರಿ ಮಾಡುವಂತಾಗತ್ತಿಲ್ಲ, ನಮ್ಮ ಕಾಮನ್ ಸೆನ್ಸನ್ನು ಉಪಯೋಗ ಮಾಡ್ಕೊಳ್ಬೇಕು ಅಲ್ವಾ. ನಾನು ಹೇಳಿದ್ದೇನೆ ಅಂತ ಟೆನ್ಷನ್ ಮಾಡ್ಕೊಳ್ಳುವಂತಾಗತ್ತಿಲ್ಲ, ಬಟ್ ಘಟನೆಗಳು ಅದೇ ರೀತಿ ಘಟಿಸಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ನಾನು ಏನೀಗ ಹೇಳಿದ್ದೇನೆ ಅದರ ಬಗ್ಗೆ, ಓಕೆ, ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಅದರ ಜೊತೆಗೆ ಇನ್ನು ಬುಧ ಹೋಗಿಯಲ್ಲಿ ಹೋಗ್ತಾನೆ ಈಗ, ಬುಧ ನಾನು ಹೇಳಿದ್ದೇನೆ ಅಲ್ವಾ, ಇದು 26 ಅಕ್ಷರ ಆಯಿತು, ಓಕೆ, ಫಿನಿಶ್ ಆಯಿತು. ಇನ್ನು ಬುಧ ಏನು ಮಾಡ್ತಾನೆ ಈಗ, ಧನುರಾಶಿಗೆ ಹೋಗಿ ಮೀಟ್ ಮಾಡ್ತಾನೆ. ಧನುರಾಶಿಯಲ್ಲಿ ಮೊದಲೇ ಯಾರಿದ್ದಾರೆ ಅಲ್ಲಿ? ಸೂರ್ಯ ಇದ್ದಾನೆ, ಗುರು ಇದ್ದಾನೆ, ಕೇತು ಇದ್ದಾನೆ, ಶನಿ ಇದ್ದಾನೆ, ಇನ್ನು ಬುಧ ಹೋಗ್ತಾನೆ, ಆನಂದ ಚಂದ್ರ ಕೂಡ ಹೋಗ್ತಾನೆ. ಅಂದರೆ ಷಷ್ಠ ಗ್ರಹಕೂಟ, ಅದರ ಎದುರಿಗೆ ರಾಹು ಇದ್ದಾನೆ, ರಾಹು ನೋಡ್ತಾ ಇದ್ದಾನೆ. ಸಪ್ತಗ್ರಹಕೂಟ ಅಲ್ಲಿ ನಿರ್ಮಾಣ ಆಗುತ್ತೆ, ಅಂದರೆ ಯುದ್ಧದ ವಾತಾವರಣ ನಿರ್ಮಾಣ ಆಗುತ್ತೆ ಅಂದರೆ ಇಂಡಿಕೇಷನ್, ದೊಡ್ಡ ಮಟ್ಟಿಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು, ದೊಡ್ಡ ಘಟನೆಗಳು ಘಟಿಸ್ಬೋದು ಅಂತ ಇಂಡಿಕೇಷನ್ ಇದೆ. ಅದೇ ರಾಶಿಯಲ್ಲಿ ಇಲ್ಲೊಂದು ಕಡೆ ಗ್ರಹಣ ಕೂಡ ಆಗುವುದರಿಂದ ಬರುವ ದಿನಗಳು ಆಶಾದಾಯಕ ಅಲ್ಲ ಯಾರಿಗೂ ಕೂಡ. ಹೋಗುವಾಗ ಬರುವಾಗ ಎಲ್ಲ ರೀತಿಯಲ್ಲಿ ಕೂಡ ಜಾಗ್ರತೆ ಇರಲೇಬೇಕಾಗುತ್ತೆ. ಎಲ್ಲಿ ಕಲ್ಲು ಬೀಳುತ್ತೆ, ಎಲ್ಲಿ ಗುಂಡು ಬೀಳುತ್ತೆ, ಏನು ಕೂಡ ಹೇಳೋಕ್ಕಾಗಲ್ಲ ಅಂತ ಪರಿಸ್ಥಿತಿ ಇರ್ತದೆ. ಎಲ್ಲಿಗೂ ಹೋಗಬೇಕಾದ್ರೂ ಕೂಡ ಆ ಜಾಗ
ಜಾಗದ ಪರಿಶೀಲನೆ ನಡೆಸ್ಕೊಂಡು ಹೋಗೋದು ಅತ್ಯುತ್ತಮ ಅಂತ ಹೇಳ್ತೇನೆ. ನಮ್ಮ ಜಾಗ್ರತೆ ನಮ್ಮ ಕೈಯಲ್ಲಂತೂ ಖಂಡಿತ ಇರಬೇಕಾಗುತ್ತೆ. ಓಕೆ, ನಾ ಗೊತ್ತಾಗ್ಬಿಡ್ತು. ಓಕೆ, ಸೊ ನಾಳಿನ ದಿನ ನಮ್ಮ ಕಾರ್ಯಕ್ರಮ ಇರುವುದಿಲ್ಲ, ನಾಳೆ ಬುಧವಾರ ನಮ್ಮ ಕಾರ್ಯಕ್ರಮ ಇರುವುದಿಲ್ಲ, ಗುರುವಾರ ನಮ್ಮ ಕಾರ್ಯಕ್ರಮ ಇರುವುದಿಲ್ಲ, ಮುಂದಿನ ಸೋಮವಾರ ಕಾರ್ಯಕ್ರಮ ನಮ್ಮದು ಖಂಡಿತ ಇರ್ತದೆ ಅಂತ ಹೇಳ್ತೇನೆ. ಈಗ ಸಮಯ ಇರ್ತಾಂಡಪ್ಪ, ಏನು ಮಾಡೋಕ್ಕಾಗಲ್ಲ, ಮನೆಯಲ್ಲಿ ಇರ್ತೀನಿ, ಇದು ಜಾತಕವನ್ನು ತಂದು ತೋರಿಸ್ಬೋದು ಅಂತ ಹೇಳ್ತೇನೆ. ಮುಂದಿನ ಆದಿತ್ಯವಾರ ಮನೆಯಲ್ಲಿ ಇರ್ತೇನಿಲ್ಲೋ ನನಗೂ ಗೊತ್ತಿಲ್ಲ, ನಾನು ಪ್ರಯಾಣ ಮಾಡ್ತಾ ಇದ್ದೇನೆ. ಬಟ್ ಫೋನ್ ಮಾಡಿ ತಿಳ್ಕೊಂಡು ಬನ್ನಿ ಬರುವುದಾದ್ರೆ. ಓಕೆ, ಫೋನ್ ಮಾಡಿ ನಾನಲ್ಲಿ ಇದ್ದರೆ ನಾನು ಕರೆಸ್ಕೊಳ್ತೇನೆ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ. ಮುಂದಿನ ಮಂಗಳವಾರ ಅಂತೂ ಖಂಡಿತ ಇರ್ತೇನೆ. ಓಕೆನಾ, ಗೊತ್ತಾಗ್ಬಿಡ್ದು. ಈಗೇನು ಮಾಡೋಣ, ಸಂಖ್ಯಾ ಜ್ಯೋತಿಷ್ಯ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ವೀಕ್ಷಕರೇ, ಇನ್ನೇನಿದ್ರು ನನ್ನ ಮತ್ತು ನಿಮ್ಮ ಭೇಟಿ ಮುಂದಿನ ಸೋಮವಾರ 9 ಗಂಟೆಗಂತ, ಮುಂದಿನ ಸೋಮವಾರ ಬೆಳಿಗ್ಗೆ 9 ಗಂಟೆಗಂತ ಹೇಳ್ತಾ, ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೀವೆಲ್ಲರೂ ನೋಡ್ತಾ ಇರಿ ದೈಜಿವರ್ಲ್ಡ್ 24/7. ಅಲ್ಲಿವರೆಗೂ ಎಲ್ಲರಿಗೂ ಸಲಾಂ, ನಮಸ್ತೆ.